Leonardo, tem café aí, tá? Okay, sorry friends, yara, supriyadire ella so nanna introduction, nan hesaru Ishwar Giri. So nanu kalada 5 varshagalinda vividha spardhatmaka parikshegalige mental aptitude vishayana bodhisutidini. Idu Ishwar Giri nanna Telegram channel kuda ide, Ishwar Giri nanna YouTube channel kuda ide, Ishwar Giri Facebook ide, Ishwar Giri Instagram ide. So neevu ella search madidre Ishwar Giri andre ನಾನು ಮೋಸ್ಟ್ಲಿ ಕಾಣುತ್ತೆ ನಿಮ್ಗೆ. ಓಕೆ, ಸೊ ಕಾಂಟ್ಯಾಕ್ಟ್ ನಂಬರ್ 8660070677. ಓಕೆ, ಸೊ ನಾನು ಎರಡು ಕೆ ಪಿ ಎಸ್ ಸಿ ಮತ್ತು ಬ್ಯಾಂಕಿಂಗ್ ಅಲ್ಲಿ ನಾನು ಪ್ಲಸ್ ಎಜುಕೇಟರ್ ಆಗಿ ಟೀಚ್ ಮಾಡ್ತದೆ. ನೀವೇನಾದ್ರೂ ಬ್ಯಾಂಕ್ ಕೋರ್ಸ್ ಗೆ ಇಂಟ್ರೆಸ್ಟೆಡ್ ಇದ್ರೆ ಸೊ ಬ್ಯಾಂಕ್ ಕ್ಲಾಸಸ್ ಕೂಡ ಅಟೆಂಡ್ ಮಾಡ್ಬೋದು, ಅದ್ರ ಜೊತೆಗೆ ಕೆ ಪಿ ಎಸ್ ಸಿ ಕೂಡ ಅಟೆಂಡ್ ಮಾಡ್ಬೋದು. ಓಕೆ, ಸೊ ನನ್ನ ಪ್ರೊಫೈಲ್ ಹೋಗಿ ನಿಮ್ಮ ಜಾಯ್ನ್ ಆಗ್ಬೋದು, ಏನಾದ್ರೂ ಡೌಟ್ ಇದ್ರೆ ಮೆಸೇಜ್ ಕೂಡ ಮಾಡ್ಬೋದು, ಆಯ್ತಾ. ಸೊ ಪ್ರತಿದಿನ ಬೆಳಗ್ಗೆ 10 ಗಂಟೆ, ಸಂಜೆ 6 ಗಂಟೆ ಮತ್ತೆ ರಾತ್ರಿ 8 ಗಂಟೆಗೆ ನನ್ನ ಉಚಿತ ಕ್ಲಾಸ್ ಇರುತ್ತೆ, ನನ್ನ ಉಚಿತ ಕ್ಲಾಸ್ ಇರುತ್ತೆ. ಇದರ ಪ್ರಯೋಜನವನ್ನ ಪಡೆದುಕೊಳ್ಳಿ. ಓಕೆ, ಸೊ ಹೇಳಿ ಹೆಂಗಿದೆ ಜೋಶ್? ಹೈ, ಮೌಂಟ್ ಎವರೆಸ್ಟ್ ಗಿಂತ ಹೈ ಬರಬೇಕು. ರಾಮ್ ರಾಮ್. ಪ್ಲಸ್ ಟೈಮಿಂಗ್, ಪ್ಲಸ್ ಟೈಮಿಂಗ್. ಓಕೆ, ಈಗ ಇನ್ನೆರಡು ದಿನದಲ್ಲಿ ಪ್ಲಸ್ ನನ್ನ ಸ್ಟಾರ್ಟ್ ಆಗ್ತಾರೆ, ಪ್ಲಸ್ ಕೋರ್ಸ್. ಸೊ ಅದನ್ನ ನಾನು ನಿಮ್ಗೆ ಟೈಮಿಂಗ್ ಹೇಳ್ತೀನಿ, ಆಯ್ತಾ. ಸೂಪರ್ ನಾವು ಫೋಟೋ ಚೇಂಜ್ ಮಾಡಿ, ಮರ್ತು ಬಿಟ್ಟೆ ಫೋಟೋ ಚೇಂಜ್ ಮಾಡೋದು, ಮಾಡ್ತೀನಿ. ಓಕೆ, ಸೊ ನಾವು ಅನುಪಾತದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಲ್ಲ. ಓಕೆ, ಸೊ ರೇಷಿಯೋ ಬಗ್ಗೆ ಕ್ಲಾಸ್ ಮಾಡ್ಲ, ಕ್ವಿಚ್ ಕೊಡ್ಲ, ಕ್ವಿಚ್ ಕೊಡ್ಲ, ರೇಷಿಯೋ ಮಾಡೋಣ, ಅನುಪಾತ ಮಾಡೋಣ. ಕ್ವಿಜ್ ಓಕೆ ಓಕೆ ಓಕೆ. ಸೊ ನೋಡಿ ಫ್ರೆಂಡ್ಸ್, ನಾನು ಒಳ್ಳೊಳ್ಳೆ ಕ್ವಶನ್ಸ್ ತಗೋತಾ ಇದ್ದೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತೀನಿ. ಜೊತೆಗೆ ನಾನು ಮುಂದೆ ಬರುವಂತಹ ಪ್ರಶ್ನೆಗಳನ್ನ ನಾನು ಅದನ್ನು ಕೂಡ ತಗೋತಾ ಇದ್ದೀನಿ. ಸೊ ಎರಡು ಹ್ಯಾಂಡಲ್ ಮಾಡ್ತೀನಿ, ಮತ್ತೆ 6 ಗಂಟೆ ಸೆಷನ್ ಅಲ್ಲಿ ನಿಮ್ಗೆ ಫಾಸ್ಟ್ ಕ್ಯಾಲ್ಕುಲೇಷನ್ ಟೆಕ್ನಿಕ್ ಅದನ್ನು ತಗೋತೀನಿ, ಆಯ್ತಾ. ಓಕೆ, 50-50 ಸರಿ. ಓಕೆ, ಇವತ್ತು ಫುಲ್ ಕ್ಲಾಸ್ ಅನುಪಾತ ಮಾಡ್ತೀನಿ, ಇವತ್ತು ಫುಲ್ ಕ್ಲಾಸ್ ಅನುಪಾತ ಮಾಡ್ತೀನಿ, ಆಯ್ತಾ. ಓಕೆ, ಥ್ಯಾಂಕ್ ಯು ಅರುಣ್, ಥ್ಯಾಂಕ್ ಯು. ಸ್ಟಾರ್ಟ್ ಮಾಡೋಣ. ಓಕೆ ಸರಿ. ಸೊ ನಮ್ಮ ಹಿಂದಿನ ಎಪಿಸೋಡ್ ಅಲ್ಲಿ ನಾವು ಅನುಪಾತ ಸಮಾನುಪಾತ ಬಗ್ಗೆ ಹಲವಾರು ಪ್ರಶ್ನೆಗಳನ್ನ ನೋಡಿದ್ವಿ, ಟೈಪ್ಸ್ ಗಳನ್ನ ಕೂಡ ನೋಡಿದ್ವಿ. ಓಕೆ, ಸೊ ಈಗ ಮತ್ತಷ್ಟು ಬೇರೆ ಬೇರೆ ಟೈಪ್ಸ್ ಕ್ವಶನ್ ಗಳನ್ನ ನೋಡೋಣ, ಬನ್ನಿ. ಓಕೆ, ಕೆ ಎಸ್ ಎಕ್ಸಾಮ್ ಅಲ್ಲಿ ಕೇಳಿದ ಕ್ವಶನ್ ಇದೆ, ಅದ್ರ ಟೈಪ್ ಕ್ವಶನ್ ನಾವ್ ಹೇಗೆ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಈಗ ನಿಮ್ಗೆ ಅಕಸ್ಮಾತ್ ಏನಾದ್ರು ಈ ತರ ನನ್ನ ಅನುಪಾತದ ಒಂದು ಕಾನ್ಸೆಪ್ಟ್, ಯಾಕಂದ್ರೆ ಕೆ ಎಸ್ ಎಕ್ಸಾಮ್ ಅಲ್ಲಿ ಕೇಳಿದ್ದೇನೆ, ಅದಕ್ಕೋಸ್ಕರ ಇದನ್ನ ನಾನು ತಗೋತಾ ಇದ್ದೀನಿ. 7a + 2b ಇಸ್ ಈಕ್ವಲ್ ಟು 4a + 4a + ಒಂದ್ ವೇಳೆ 7b ಅಂತ ಕೊಟ್ಟ ಅನ್ಕೊಳ್ತೀನಿ. ಸೊ ಹಾಗಾದ್ರೆ a = b ಏನಾಗುತ್ತೆ, a = b ಏನಾಗುತ್ತೆ? ಇದನ್ನ ಕೆ ಎಸ್ ಅಲ್ಲಿ ಈ ಟೈಪ್ ಕ್ವಶನ್ ಕೇಳಿದ್ದಾನೆ, a = b ಏನಾಗುತ್ತೆ, ಈ ತರ ಕ್ವಶನ್ ಕೇಳ್ತಾನೆ. ಸೊ ಅವಾಗ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, a ಎಲ್ಲ ಒಂದ್ ಕಡೆ ಹಾಕ್ಬೇಕು, a ಮತ್ತೆ a ಒಂದ್ ಕಡೆ ಇರಲಿ, ಈ b ನ ಒಂದ್ ಕಡೆ ತಗೊಳ್ಳಿ, ಆಯ್ತಾ. a ಒಂದ್ ಕಡೆ ಇರ್ಲಿ, b ಒಂದ್ ಕಡೆ ಇರ್ಲಿ. ಸೊ a 7a ಆಲ್ರೆಡಿ ಇಲ್ಲಿದೆ, ಈ 4a ನ ಈ ಕಡೆ ತಗೊಂಡ್ರೆ ಏನಾಗುತ್ತೆ, 4a ಆಗುತ್ತೆ. ಈಸ್ ಈಕ್ವಲ್ ಟು ಪಕ್ಕಕ್ಕೆ ಇಲ್ಲಿ ನೋಡಿ, 7b ಆಲ್ರೆಡಿ ಇದೆ, 7b ಆಲ್ರೆಡಿ ಇದೆ ಮೈನಸ್, ಯಾಕಂದ್ರೆ ಕೆ ಎಸ್ ಅಲ್ಲಿ ಕೇಳಿದ ಕ್ವಶನ್ಸ್ ಅದಕ್ಕೆ ಸ್ವಲ್ಪ ಸೀರಿಯಸ್ ಆಗಿ ಈ 2b ನ ಬಲ್ಗಡೆ ತಗೊಳ್ಳಿ, 2b. ಸೊ 7a ದಲ್ಲಿ 4a ಹೋದ್ರೆ ಎಷ್ಟಾಗುತ್ತೆ, 3a ಆಗುತ್ತೆ. 7b ದಲ್ಲಿ 2b ಹೋದ್ರೆ 5b ಆಗುತ್ತೆ. ಓಕೆ, ಸೊ ಈಗ ನನ್ಗೆ a = b ಬೇಕು ಅಂತಂದ್ರೆ, ನಾನು a ನ ಇಲ್ಲಿ ತಗೊಂಡು
ಬಿ ನ ಡಿವೈಡ್ ಮಾಡಬೇಕು. ಇಲ್ಲಿ ಏನೂ ಇರದೇ ಇದ್ರೆ ನೋಡಿ, ಇಲ್ಲಿ ಏನು ಇಲ್ಲ, ಇಲ್ಲಿ ಏನೂ ಇಲ್ಲ ಅಂತಂದ್ರೆ ಏನಾಗುತ್ತೆ, ಇಂಟು ಇರುತ್ತೆ. ಓಕೆ, ಏನು ಇಲ್ಲ ಅಂದ್ರೆ ಇಂಟು ಇದೆ. ಓಕೆ, ಇಲ್ಲಿ ಇಂಟು ಇದೆ, ಇಲ್ಲಿ ಇಂಟು ಇದೆ. ಓಕೆ, ಇಲ್ಲಿ ಇಂಟು ಇದೆ, ಇಲ್ಲಿ ಇಂಟು ಇದೆ. ಸರಿ, ಈಗ ಬಿ ನ ಇಲ್ಲಿ ತಗೊಂಡ್ರೆ ಡಿವೈಡ್ ಆಗುತ್ತೆ. ಓಕೆ, ಸೊ ಯಾವುದೇ ಇಲ್ಲಿ ಗುಣಾಕಾರ ಇದ್ದಿದ್ದು ಎಡಗಡೆ ತಗೊಂಡ್ರೆ, ಅಂದ್ರೆ ನೀವು ರೈಟ್ ಸೈಡ್ ತಗೊಂಡ್ರೆ, ಲೆಫ್ಟ್ ಸೈಡ್ ತಗೊಂಡ್ರೆ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಓಕೆ, ಅದೇ ತರ ಇಲ್ಲಿ ಐದ್ ಇರೋದು, ಈ ಮೂರನ್ನ ನೀವು ಈ ಕಡೆ ತಗೊಂಡ್ರೆ ಮೂರ್ ಆಗುತ್ತೆ. ಸೊ ಇದು ಎ ಇಷ್ಟು ಬಿ ಏನಾಗುತ್ತೆ, ಐದು ಇಷ್ಟು ಮೂರ್ ಆಗುತ್ತೆ. ಸೊ ಆನ್ಸರ್ ಏನಾಗುತ್ತೆ, ಐದು ಇಷ್ಟು ಮೂರ್ ಆಗುತ್ತೆ. ಓಕೆ, ಸೊ ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ಏಳು ಎ ಇಲ್ಲಿ ನಾಲ್ಕು ಎ ಒಂದ್ ಕಡೆ ಮಾಡ್ಕೊಂಡ್ಬಿಡಿ. ಸೊ ಈ ನಾಲ್ಕು ಎನ ಇಲ್ಲಿ ತಗೊಂಡ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ. ಈ ಎರಡು ಬಿ ನ ಈ ಕಡೆ ತಗೊಂಡ್ರೆ ಮೈನಸ್ ಎರಡು ಬಿ ಆಗುತ್ತೆ. ಸೊ ಹಾಗಾದ್ರೆ ಮೂರು ಎ ಇಸ್ ಈಕ್ವಲ್ ಟು ಐದು ಬಿ. ಓಕೆ, ಅಂದ್ರೆ ಮೂರು ಆಪಲ್ ಇದೆ, ಐದು ಬಿ ಐದು ಬನಾನಾ ಇದೆ ಅನ್ಕೊಳ್ಳಿ. ಮೂರು ಆಪಲ್ ಬೆಲೆ ಐದು ಬನಾನಾ ಬಾಳೆಹಣ್ಣಿಗೆ ಸಮ ಆಗುತ್ತೆ ಅನ್ಕೊಳ್ಳಿ. ಹಾಗಾದ್ರೆ ಬೆಲೆಯ ಅನುಪಾತ ಏನಾಗುತ್ತೆ ಅಂದ್ರೆ, ಈ ಐದ್ ಅಂತೂ ಇಲ್ಲೇ ಇರುತ್ತೆ, ಈ ಮೂರು ಮಾತ್ರ ಕೆಳಗೆ ಹೋಗುತ್ತೆ, ಅಂದ್ರೆ ಫೈವ್ ಇಷ್ಟು ತ್ರೀ ಆಗುತ್ತೆ, ಐದು ಇಷ್ಟು ಮೂರು. ಇದನ್ನ ರೇಷಿಯೋ ಅಂದ್ರೆ ಏನು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಓಕೆ, ಇದೇ ತರ ಒಂದು ಕ್ವಶನ್ ನೀವು ಸಾಲ್ವ್ ಮಾಡಿ, ನೆಕ್ಸ್ಟ್ ಕೆ ಎಸ್ ಕ್ವಶನ್ ಕೊಡ್ತೀನಿ ನಾನು. ಓಕೆ, ತಗೊಳ್ಳಿ, ಇದೇ ತರ ಒಂದು ಕ್ವಶನ್ ಸಾಲ್ವ್ ಮಾಡಿ. ಫೈ ಎ ಪ್ಲಸ್, ಓಕೆ, ಫೈ ಎ ಪ್ಲಸ್ ಟೂ ಬಿ ಇಸ್ ಈಕ್ವಲ್ ಟು ತ್ರೀ ಎ ಪ್ಲಸ್ ಸೆವೆನ್ ಬಿ. ಓಕೆ, ರೇಷಿಯೋ ಹೇಳಿ, ಎ ಇಸ್ ಟು ಬಿ ಏನಾಗುತ್ತೆ, ಎ ಇಸ್ ಟು ಬಿ ಏನಾಗುತ್ತೆ ಹೇಳಿ. ಆಪ್ಷನ್ ಒನ್ ಟೂ ಇಸ್ ಟು ಫೈವ್ ಆಗುತ್ತೆ, ಆಪ್ಷನ್ ಬಿ ಫೈವ್ ಇಸ್ ಟು ಟೂ ಆಗುತ್ತೆ, ಆಪ್ಷನ್ ಸಿ ಫೈವ್ ಇಸ್ ಟು ಒನ್ ಆಗುತ್ತೆ, ಆಪ್ಷನ್ ಡಿ ಒನ್ ಇಸ್ ಟು ಫೈವ್ ಆಗುತ್ತೆ. ಓಕೆ ಹೇಳಿ, ಏನಿರಬಹುದು. ಓಕೆ ಸರಿ, ಕೊಡ್ಲ ಹಾಗಾದ್ರೆ ಪೋಲ್ ಬರ್ತಾ ಇದೆ ನೋಡಿ. ಓಕೆ, ಆನ್ಸರ್ ಮಾಡಿ. ಓಕೆ, 78%, 78%, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಓಕೆ, ಸೊ ಹೇಗ್ ಸಾಲ್ವ್ ಮಾಡ್ಬೇಕು, ಇಲ್ಲಿ ಆಲ್ರೆಡಿ ಐದು ಎ ಇದೆ, ಈ ಮೂರು ಎನ ಎಡಗಡೆ ತಗೊಳ್ಳಿ, ಮೂರು ಎನ ಎಡಗಡೆ ತಗೊಂಡಾಗ ಮೈನಸ್ ಆಗುತ್ತೆ, ಮೈನಸ್ ಆದಾಗ ಏನಾಗುತ್ತೆ, ಐದರಲ್ಲಿ ಮೂರು ಹೋದ್ರೆ ಎರಡು ಬಿ, ಈ ಎರಡು ಬಿನ ಇಲ್ಲಿ ತಗೊಂಡ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ ಐದು, ಅಲ್ಲ ಮೂರು ಐದು ಎರಡು ಎ ಆಗುತ್ತೆ, ಸಾರಿ ಇದು ಎರಡು ಎ ಆಗುತ್ತೆ. ಆಯ್ತಾ, ಇದು ಎರಡು ಎ. ಓಕೆ ಸರಿ, ಇದೇನಾಗುತ್ತೆ, ಎರಡು ಎ, ಇದು ಐದು ಬಿ, ಯಾಕಂದ್ರೆ ಈ ಎರಡು ಬಿ ಇಲ್ಲಿ ಹೋದ್ರೆ ಮೈನಸ್ ಆಗುತ್ತೆ. ಓಕೆ, ಸೊ ಹಾಗಾದ್ರೆ ಎ ಅಪಾನ್ ಬಿ ಇಸ್ ಈಕ್ವಲ್ ಟು, ಈ ಆಲ್ರೆಡಿ ಐದು ಇಲ್ಲಿದೆ, ಈ ಎರಡನ್ನ ಬಲಗಡೆ ತಗೊಂಡ್ರೆ ಏನಾಗುತ್ತೆ, ಡಿವೈಡ್ ಬೈ ಆಗುತ್ತೆ. ಸೊ ಇದು ಫೈವ್ ಇಸ್ ಟು ಟೂ ಆಗುತ್ತೆ. ಬಟ್ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ, ಕನ್ಫ್ಯೂಷನ್ ಮಾಡ್ಕೋತಾರೆ, ಎರಡು ಇಲ್ಲಿದೆ, ಐದು ಇಲ್ಲಿದೆ, ಸೊ ಟೂ ಇಸ್ ಟು ಫೈವ್ ಆಗುತ್ತೆ. ಇಲ್ಲ, ಯಾಕಂದ್ರೆ ಈ ಎರಡನ್ನ ಬಲಗಡೆ ತಗೊಂಡಾಗ ಡಿವೈಡ್ ಆಗುತ್ತೆ. ಅರ್ಥ ಆದ್ರೆ ಎಸ್ ಅಂತ ಕೊಡಿ. ಓಕೆ ವೆರಿ ಗುಡ್, ಕೆ ಎಸ್ ಕ್ವಶನ್ ತಗೊಳ್ಳಿ. ಕೆ ಎಸ್ ಕ್ವಶನ್, ಕೆ ಎಸ್ ಎರಡ್ ಸಾವಿರದ ಎಂಟರ ಪ್ರಶ್ನೆ. ಕೆ ಎಸ್ ಎರಡ್ ಸಾವಿರದ ಎಂಟರ ಪ್ರಶ್ನೆ, ಐದು ಬಾಳೆಹಣ್ಣು, ಐದು ಬಾಳೆಹಣ್ಣು ಮತ್ತು ನಾಲ್ಕು ಸೇಬು ಹಣ್ಣು, ಐದು ಬಾಳೆಹಣ್ಣು ಮತ್ತು ನಾಲ್ಕು ಸೇಬು ಹಣ್ಣುಗಳ ಬೆಲೆಯು ಬೆಲೆಯು ಮೂರು ಬಾಳೆಹಣ್ಣು, ಮೂರು ಬಾಳೆಹಣ್ಣು ಮತ್ತು ಏಳು ಸೇಬು ಹಣ್ಣು, ಏಳು ಸೇಬು ಹಣ್ಣು ಗಳ ಬೆಲೆಗೆ ಸಮ ಸಮ. ಹಾಗಾದ್ರೆ ಈ ಬಾಳೆಹಣ್ಣು ಮತ್ತೆ ಸೇಬು ಹಣ್ಣುಗಳ ಅನುಪಾತ ಎಷ್ಟು ಹೇಳಿ. ಸೊ ಬಾಳೆಹಣ್ಣು ಮತ್ತು ಸೇಬು ಹಣ್ಣಿನ ಅನುಪಾತ ಎಷ್ಟು? ಆಪ್ಷನ್ ಎ ಟೂ ಇಸ್ ಟು ಒನ್, ಆಪ್ಷನ್ ಬಿ ಒನ್ ಇಸ್ ಟು ಟೂ, ಆಪ್ಷನ್ ಸಿ
2 is to 3, option D, 3 is to 2. KS 2008 ಪ್ರಶ್ನೆ ಇದು. ಓಕೆ, 700 800 ಬರ್ಲಿ ಬರ್ಲಿ ಬರ್ಲಿ, ಇನ್ನು ತಂಬರ್ಲಿ. ಓಕೆ ಓಕೆ ಸರಿ, ಕೊಡ್ತಾ ಇದೀನಿ ನೋಡಿ. ಪೋಲ್ ಬರ್ತಾ ಇದೆ, ಹಾ ಬಂತು. ಸಿಕ್ಸ್ಟಿ 68% ನೋಡಿ, ನೀವು ಏನ್ ಮಿಸ್ಟೇಕ್ ಮಾಡ್ತಾ ಇದ್ದೀರಿ, 2:3 3:2 ತಗೊಂಡೋದಲ್ಲೇ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲ ಅಂದ್ರೆ ಅದು ಆರಾಮಾಗಿ 80% ಆಡ್ತಿತ್ತು. ಓಕೆ, ಸೊ ನೋಡಿ, ಇದನ್ನ ಸೆಂಟೆನ್ಸ್ ಅನ್ನ ನಾವ್ ಹೇಗ್ ಮಾಡ್ಕೋಬೇಕು. 5 ಬಾಳೆಹಣ್ಣು ಮತ್ತು 4 ಸೇಬು ಹಣ್ಣು. ನಾನು 5 ಬಾಳೆಹಣ್ಣು 4 ಸೇಬು ಹಣ್ಣು, ನೀವು ಸೇಬು ಹಣ್ಣು ಅಂದ್ರೆ ಎಸ್ ಅಂತ ನಾವು ತೋಡಿ, ನಮ್ಗೆ ಅರ್ಥ ಆಗಕ್ಕೆ. ಇಲ್ಲಾಂದ್ರೆ ಆಪಲ್ ಅಂತ ನಾನು ತೋಡಿ ನಿಮ್ಗೆ ಬಿಟ್ಟಿದ್ದದು. ಓಕೆ ವೆರಿ ಗುಡ್. 4 ಸೇಬು ಹಣ್ಣು 4 ಎಸ್ ಅಂತಾನೆ ತಗೊಂಡ್ಬಿಡ್ತೀನಿ. ಸೇಬು ಹಣ್ಣು ಇಸ್ ಈಕ್ವಲ್ ಟು 3 ಬಾಳೆಹಣ್ಣು + 7 ಸೇಬು ಹಣ್ಣು. ಈಗೇನ್ ಮಾಡಿ, ಸೇಬು ಹಣ್ಣನ್ನು ಒಂದ್ ಕಡೆ ತಗೊಳ್ಳಿ, ಬಾಳೆಹಣ್ಣು ಒಂದ್ ಕಡೆ ತಗೊಳ್ಳಿ. ಇದನ್ನ ಇಲ್ಲಿ ತಗೊಂಡ್ರೆ ಮೈನಸ್ ಆಗತ್ತೆ, ಇದನ್ನ ಇಲ್ಲಿ ತಗೊಂಡ್ರೆ ಮೈನಸ್ ಆಗತ್ತೆ. ಸೊ ಹಾಗಾದ್ರೆ ಏನಾಗತ್ತೆ ನೋಡಿ, 5 ಬಾಳೆಹಣ್ಣಲ್ಲಿ 3 ಬಾಳೆಹಣ್ಣು ಹೋದ್ರೆ 2 ಬಾಳೆಹಣ್ಣು, 4 ಸೇಬು ಹಣ್ಣು 7 ಸೇಬು ಹಣ್ಣಲ್ಲಿ 4 ಸೇಬು ಹಣ್ಣು ಹೋದ್ರೆ ಎಷ್ಟಾಗುತ್ತೆ, 3 ಸೇಬು ಹಣ್ಣು. ಹಾಗಾದ್ರೆ ಬಾಳೆಹಣ್ಣು ಅಪಾನ ಸೇಬು ಹಣ್ಣು ಮಾಡ್ಕೋಬೇಕು. 3 ಅಂತರೂ ಆಲ್ರೆಡಿ ಇಲ್ಲಿದೆ, ಈ 2ನ್ನ ಇಲ್ಲಿ ತಗೊಂಡ್ರೆ ಏನಾಗುತ್ತೆ, ಭಾಗಾಕಾರ ಆಗುತ್ತೆ. ಅಂದ್ರೆ ಆನ್ಸರ್ ಏನಾಗುತ್ತೆ, 3:2 ಆಗುತ್ತೆ. ಸೊ ಆನ್ಸರ್ 3:2. 2:3 ಅಲ್ಲ ಫ್ರೆಂಡ್ಸ್, ಯಾಕಂದ್ರೆ ರೇಷಿಯೋ ಚೇಂಜ್ ಆಗುತ್ತೆ, ಉಲ್ಟಾ ಆಗುತ್ತೆ. ಓಕೆ, ಅರ್ಥ ಆದ್ರೆ ಎಸ್ ಅಂತ ಕೊಡಿ, ನಾನು ಸಾಲ್ವ್ ಮಾಡಿಸಿದೀನಿ ಇದೇ ತರ ಕ್ವಶನ್ಸ್. ಆ 92%, ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್. ಓಕೆ ಬನ್ನಿ, ಇದೇ ತರ ಒಂದ್ ಕ್ವಶನ್ ಕೊಡ್ತೀನಿ, ಇದನ್ನ ಸಾಲ್ವ್ ಮಾಡಿ. 6 ಸೇಬು ಹಣ್ಣು 6 ಸೇಬು ಹಣ್ಣು. ಓಕೆ, 6 ಸೇಬು ಹಣ್ಣು ಮತ್ತು 4 ಮೋಸಂಬಿ ಹಣ್ಣು ಬೆಲೆ 3 ಸೇಬು ಹಣ್ಣು ಮತ್ತೆ 9 ಮೋಸಂಬಿ ಹಣ್ಣುಗಳ ಬೆಲೆಗೆ ಸಮ. ಹಾಗಾದ್ರೆ ಸೇಬು ಹಣ್ಣು ಮತ್ತೆ ಮೋಸಂಬಿ ಹಣ್ಣುಗಳ ಅನುಪಾತ ಎಷ್ಟು? ಓಕೆ, ಆಪ್ಷನ್ ಎ 5:3, ಆಪ್ಷನ್ ಬಿ 3:5, ಆಪ್ಷನ್ ಸಿ 5:1, ಆಪ್ಷನ್ ಡಿ 3:1. ಓಕೆ ಟ್ರೈ ಮಾಡಿ, ಇದನ್ನ ಫುಲ್ ಮೌ ಅಂತ ಹೋಗ್ತಾ ಇದೆ. ವೆರಿ ಗುಡ್ ವೆರಿ ಗುಡ್, ನೀವು ವರಿ ಮಾಡ್ಕೋಬಿಡಿ, ನಾನು ನಿಮ್ಗೆ ಕಾನ್ಸೆಪ್ಟ್ ವೈಸ್ ನ ಪರ್ಫೆಕ್ಟ್ ಮಾಡಿಸ್ತಾ ಹೋಗ್ತೀನಿ. ಓಕೆ, ನನ್ನ ಉದ್ದೇಶ ಏನು, ನೀವು ಕಲಿತಾ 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 ನನ್ನ ಜೊತೆ ಜೊತೆ ಕಲಿತಾ ಹೋಗಿ. ಓಕೆ, ನಿಮ್ಗೆ ಏನಂದ್ರೆ ನನ್ ಕೊಡೋ ನೀವ್ ಏನ್ ಅವರ್ ಇದೆ ಅದು ಮೆಂಟಾಲಿಟಿ ಪರ್ಫೆಕ್ಟ್ ಆಗ್ಬಿಡೋದು, ಮತ್ ಹೋಗಿ ಬುಕ್ ನೋಡೋದೇ ಬೇಡ ನೀವು. ಓಕೆ ಬರ್ತಾ ಇದೆ ನೋಡಿ, ಪರ್ಸೆಂಟ್. ಸೂಪರ್ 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 ಸೂಪರ್. ಹೇಳಿ, ಹೌ ಇಸ್ ದ ಜೋಶ್? ಹೈ, ಇದೇನಾ ಅರ್ಥ ಆಗ್ತಾ ಇದೇನಾ? ಓಕೆ ಓಕೆ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್. ಸ್ವಲ್ಪ ಪ್ರಾಕ್ಟೀಸ್ ಅಷ್ಟೇ, ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮೈಂಡ್ ಕ್ಯಾಲ್ಕುಲೇಷನ್ ಆಗುತ್ತೆ ನೋಡಿ. 6 ಸೇಬು ಹಣ್ಣು 4 ಮೋಸಂಬಿ ಹಣ್ಣು ಬೆಲೆ 3 ಸೇಬು ಹಣ್ಣು 9 ಮೋಸಂಬಿ ಹಣ್ಣು ಬೆಲೆಗೆ ಸಮ. ಈ ಏನಿದೆ, 3 ಸೇಬು ಹಣ್ಣು ಇಲ್ಲಿ ಬರ್ಲಿ, ಇದು ಮೋಸಂಬಿ ಇಲ್ಲಿ ಬರ್ಲಿ. ಓಕೆ, ಗೋಮುಶಿರ, ಮಲ್ಲಿಕಾರ್ಜುನ್, ಮುತ್ತು, ಶರತ್, ಸವಿತಾ, ರಾಜೇಂದ್ರ, ಪ್ರಿಷಾ, ಸಬ್ರೆಡ್ಡಿ, ಪೃಥ್ವಿರಾಜ್, ಪವಿತ್ರ. ಓಕೆ, ಸೊ ಈ 3 ಸೇಬು ಹಣ್ಣು ಇಲ್ಲಿ ಬಂದ್ರೆ 6 ಅಲ್ಲಿ 3 ಹೋದ್ರೆ 3, ಈ 4 ಇಲ್ಲಿ ಬಂದ್ರೆ 5. ಸೊ ನಮ್ಗೆ ಸೇಬು ಹಣ್ಣು ಅಪಾನ್ ಮೋಸಂಬಿ ಅಂದ್ರೆ ಇದು 5 ಮೇಲೆ ಇರುತ್ತೆ, 3 ಆ ಕಡೆಯಿಂದ ಈ ಕಡೆ ಬಂದ್ರೆ ಡಿವೈಡ್ ಆಗುತ್ತೆ. ಸೊ ಏನಾಗುತ್ತೆ, ಇದು 5:3 ಆಗುತ್ತೆ. ಓಕೆ, ಸೊ ಆನ್ಸರ್ ಏನು, 5:3. ಅರ್ಥ ಆಯ್ತಾ? ನೆಕ್ಸ್ಟ್ ಹೋಗೋಣ. ಓಕೆ ವೆರಿ ಗುಡ್. ಓಕೆ, ಈಗ PSI ಕ್ವಶನ್ ಇದೆ ಒಂದು. PSI 2003 ಪ್ರಶ್ನೆ. ಓಕೆ, ಸೊ PSI 2003 ಕ್ವಶನ್. ಕ್ವಶನ್ ಏನಿದೆ, ಒಂದು ತರಗತಿಯಲ್ಲಿ, ಕ್ವಶನ್ ಅರ್ಥ ಮಾಡ್ಕೊಳ್ಳಿ, ಒಂದು ತರಗತಿಯಲ್ಲಿ ಒಂದು ಕ್ಲಾಸ್ ಅಲ್ಲಿ, ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆ, ಬಾಯ್ಸ್ ಅಂತ ತಗೋತೀನಿ. ಓಕೆ, ಬಾಯ್ಸ್
ಬಾಯ್ಸ್ ಬಾಯ್ಸ್ ಸಂಖ್ಯೆ ಹುಡುಗರ ಸಂಖ್ಯೆ ಗರ್ಲ್ಸ್ ಸಂಖ್ಯೆಗಿಂತ ಗರ್ಲ್ಸ್ ಸಂಖ್ಯೆಗಿಂತ ಸಂಖ್ಯೆಗಿಂತ ಐದರಷ್ಟಿದೆ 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 ಓಕೆ ಒಂದು ತರಗತಿಯಲ್ಲಿ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ ಐದರಷ್ಟಿದೆ ಓಕೆ ಹಾಗಾದರೆ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಹಾಗಾದ್ರೆ ವಿದ್ಯಾರ್ಥಿಗಳ ವಿದ್ಯಾರ್ಥಿ ಅಂತಂದ್ರೆ ಬಾಯ್ಸ್ ಮತ್ತೆ ಗರ್ಲ್ಸ್ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಇದು ಎಷ್ಟೇ ಟ್ರೈ ಮಾಡೋದು ದುಂಡಕ್ಕೆ ಆಗ್ತಲ್ಲ ಫ್ರೆಂಡ್ಸ್ ಏನ್ ಮಾಡೋದು ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಆಗಲಾರದು ಆಗಲಾರದು ಅಂದ್ರೆ ಯಾವ್ದು ಆಗಲ್ಲ ಅಂತ ಆಪ್ಷನ್ ಒನ್ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಯಾವ್ದು ಆಗಲ್ಲ ಅಂತ ಒಟ್ಟು ಸಂಖ್ಯೆ 35 ಆಪ್ಷನ್ ಬಿ 24 ಆಗಲ್ಲ ಆಪ್ಷನ್ ಎ ಆಗಲ್ಲ ಆಪ್ಷನ್ ಬಿ ಆಗಲ್ಲ ಆಪ್ಷನ್ ಸಿ ಆಗಲ್ಲ ಆಪ್ಷನ್ ಡಿ ಆಗಲ್ಲ ಯಾವ್ದು ಆಗಲ್ಲ ಈಗ ಒಂದ್ ವೇಳೆ ಹುಡುಗರ ಸಂಖ್ಯೆ ಹುಡುಗಿ ಸಂಖ್ಯೆಗಿಂತ 5ರಷ್ಟಿದ್ರೆ ಇದ್ರಲ್ಲಿ ಯಾವ್ದು ಆಗಕ್ ಸಾಧ್ಯ ಇಲ್ಲ ಕ್ವಶನ್ ಅರ್ಥ ಮಾಡ್ಕೊಳ್ಳಿ ಇಸ್ ದ ನಂಬರ್ ಆಫ್ ಬಾಯ್ಸ್ ಈಸ್ 5 times ದ ಗರ್ಲ್ಸ್ ದೆನ್ ವಾಟ್ ಈಸ್ ದ ಟೋಟಲ್ ನಂಬರ್ ಆಫ್ ಸ್ಟೂಡೆಂಟ್ಸ್ ಸೊ ಅಂದ್ರೆ ವಿಚ್ ಈಸ್ ನಾಟ್ ಸೂಟೇಬಲ್ ಅಂದ್ರೆ ಯಾವ್ದು ಸೂಟ್ ಆಗಲ್ಲ ಇದ್ರಲ್ಲಿ ಯಾವ್ದು ಆಗಕ್ ಸಾಧ್ಯನೇ ಇಲ್ಲ 35 ಆಗಲ್ಲ ಟೋಟಲ್ 24 ಆಗಲ್ಲ 42 ಆಗಲ್ಲ 54 ಆಗಲ್ಲ ಯಾವ್ದು ಆಗಕ್ ಸಾಧ್ಯ ಇಲ್ಲ ಒಂದು ತರಗತಿಯಲ್ಲಿ ಬಾಯ್ಸ್ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ 5ರಷ್ಟಿದೆ 5 times ಇದೆ ಕೊಡ್ಲ ಪೋಲ್ ಕೊಡ್ಲ ಥಮ್ ಕೊಡಿ ಥಮ್ ಕೊಡಿ ಥಮ್ ಕೊಡಿ ಸರಿ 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 ಓಕೆ ಯಾವುದು ಆಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಬರ್ತಾ ಇದೆ ನೋಡಿ ಓಹೋಹೋ 40% ನೋಡಿ ಫ್ರೆಂಡ್ಸ್ ಕ್ವಶನ್ ಏನಿದೆ ಅಂದ್ರೆ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆ ನೋಡಿ ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ 5ರಷ್ಟಿದೆ ಅಂದ್ರೆ ಹುಡುಗಿಯರ ಸಂಖ್ಯೆ 1 ಭಾಗ ಆದ್ರೆ ಹುಡುಗರ ಸಂಖ್ಯೆ 5 ಭಾಗ ಅಂತ ಹೇಳಿದ್ದಾನೆ 5ರಷ್ಟಿದೆ ಅಂದ್ರೆ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆ 1 ಭಾಗ ಇದ್ರೆ ಗರ್ಲ್ಸ್ 1 ಭಾಗ ಇದ್ರೆ ಹುಡುಗರು 5 ಭಾಗ ಇರ್ತಾರೆ ಸೊ ಟೋಟಲ್ ಕೇಳಿದಾನೆ ಒಟ್ಟು ಸಂಖ್ಯೆ ಒಟ್ಟು ಅಂದ್ರೆ 5 ಭಾಗ 1 ಭಾಗ ಟೋಟಲ್ ಎಷ್ಟಾಗುತ್ತೆ ನೋಡಿ 5 ಭಾಗ ಹುಡುಗರು 1 ಭಾಗ ಹುಡುಗಿರು ಸೊ ಟೋಟಲ್ ಎಷ್ಟಾಗುತ್ತೆ ಟೋಟಲ್ 6 ಭಾಗ ಆಗುತ್ತೆ ಓಕೆ ಸೊ ಟೋಟಲ್ 6 ಭಾಗ ಆಗುತ್ತೆ ಈಗ ಈ ಟೋಟಲ್ ಕೊಟ್ಟಿದಾನಲ್ಲ ಈ ಟೋಟಲ್ ಇದೇನ್ ಕೊಟ್ಟಿದಾನಲ್ಲ ಟೋಟಲ್ ಇವು 6 ಮಗ್ಗಿಲಿರ್ಬೇಕು 6 ಮಗ್ಗಿಲಿರ್ಬೇಕು ಹೇಳಿ 6 ಮಗ್ಗಿಲ್ 35 ಇದೆನಾ 35 ಇಲ್ಲ 6 ಮಗ್ಗಿಲ್ 24 ಇದೆನಾ 24 ಇದೆ 6 ಮಗ್ಗಿಲ್ 42 ಇದೆನಾ 6 7 42 ಇದೆ 6 ಮಗ್ಗಿಲ್ 54 ಇದೆನಾ 6 ಮಗ್ಗಿಲ್ 54 ಇದೆ ಸೊ ಹಾಗಾದ್ರೆ ಯಾವ್ದಿಲ್ಲ 35 ಇಲ್ಲ ಸೊ ಹಾಗಾದ್ರೆ ಇದು ಪಾಸಿಬಿಲಿಟಿ ಇಲ್ಲ ಇದು ಆಗುವ ಚಾನ್ಸ್ ಇಲ್ಲ ಅಂತ ಅಷ್ಟೆ ಓಕೆ ಅರ್ಥ ಆಯ್ತಾ ಇದು ಕ್ವಶನ್ ನಿಮ್ಗೆ ಟೋಟಲ್ ನೋಡಿ 5 ಭಾಗ ಹುಡುಗರು 1 ಭಾಗ ಹುಡುಗಿರು ಟೋಟಲ್ 6 ಭಾಗ ಸೊ 6 5 6 6 36 ಮಗ್ಗಿ 6 ಮಗ್ಗಿಲಿಲ್ಲ ಬಟ್ ಇದು 6 4 24 ಇದು 6 7 42 ಇದು 6 9 54 ಇವೆಲ್ಲ ಇದೆ ಬಟ್ ಇದು ಮಾತ್ರ ಇಲ್ಲ ಓಕೆ ಇದನ್ನ ತೆಗೆದು ಬಿಡಿ ಓಕೆ ಅರ್ಥ ಆಯ್ತಾ ಓಕೆ ಸರಿ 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 ಓಕೆ ಬನ್ನಿ ನೆಕ್ಸ್ಟ್ ಕ್ವಶನ್ ಈಗ ನಮ್ದು 2 ಲೈನ್ ಮೆಥಡ್ ಏನಿದೆಲ್ಲ ನಮ್ಮ ಫೇಮಸ್ 2 ಲೈನ್ ಮೆಥಡ್ ಸ್ಟಾರ್ಟ್ ಆಗುತ್ತೆ ಇವತ್ತಿನ ಕ್ಲಾಸ್ ಅನ್ನ ನೀವೇನಾದ್ರು ಕೇರ್ಫುಲ್ ಆಗಿ ಕಲ್ತ್ರೆ ಮುಂದೆ ಬರೋ ನನ್ನ ಮ್ಯಾಥ್ಸ್ ಕ್ಲಾಸ್ ಎಲ್ಲಾ 2 ಲೈನ್ ಮೆಥಡ್ ಅಲ್ಲಿ ಸಾಲ್ವ್ ಮಾಡ್ತೀರ ಓಕೆ ಸೊ ಓಕೆ ಅಂದ್ರೆ ನಾನು ಕೆಲವೊಂದ್ ಟೈಮ್ ನಂಗ್ ಹೇಳ್ತಾ ಇರ್ತಾರೆ ಸರ್ ಟೂ ಲೈನ್ ಮಾಸ್ಟರ್ ಅಂತ ಯಾಕೆ ಅಂತಂದ್ರೆ ಸಿಂಪಲ್ ಸ್ವಲ್ಪ ಸಿಂಪಲ್ ಅಲ್ಲಿ ನೋಡಿ ಈಗ ಯಾವ ತರ ಎ ಬಿ ಆದ್ರೆ ಸಿ ಏನಾಗುತ್ತೆ ಇಷ್ಟೇ ಇಷ್ಟರಲ್ಲೇ ನಾವು ಆನ್ಸರ್ ಮಾಡೋಣ ಓಕೆ ಮ್ಯಾಕ್ಸಿಮಮ್ ಕ್ವಶನ್ಸ್ ಇಷ್ಟರಲ್ಲೇ ಸಾಲ್ವ್ ಮಾಡ್ಬೋದು ಮೆಂಟಲ್ ಇಟ್ಟಿದ್ದು ಎ ಬಿ ಆದ್ರೆ ಸಿ ಏನಾಗುತ್ತೆ
ಓಕೆ ಬನ್ನಿ ಫ್ರೆಂಡ್ಸ್ ಈಗ ನಾನು ಅನುಪಾತದ ಜಾಸ್ತಿ ಎಕ್ಸಾಮ್ ಅಲ್ಲಿ ಕೇಳೋ ಕ್ವೆಶ್ಚನ್ಸ್ ಗಳನ್ನ ನಾನು ಈಗ ತಗೋತಾ ಇದೀನಿ ನೋಡಿ ಓಕೆ ಓಕೆ ಕ್ವೆಶನ್ ನೋಡಿ ಕ್ವೆಶನ್ ಬಾಯ್ಸ್ ಮತ್ತೆ ಗರ್ಲ್ಸ್ ಒಂದು ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆಗಳ ಅನುಪಾತ 8:5 ಇದು ಕ್ಲಾಸ್ ಪರ್ಫೆಕ್ಟ್ ಆದ್ರೆ ಮುಂದೆ ವಯಸ್ಸಿಗೆ ಸಂಬಂಧಿ ಸಮಸ್ಯೆಗಳು ಕೂಡ ಪರ್ಫೆಕ್ಟ್ ಆಗ್ತಿರಿ ಒಂದು ತರಗತಿಯಲ್ಲಿ ಹುಡುಗರು ಮತ್ತು ಹುಡುಗಿಯರ ಸಂಖ್ಯೆಗಳ ಅನುಪಾತ 8:5 ಇದೆ ಒಂದು ವೇಳೆ ಹುಡುಗರ ಸಂಖ್ಯೆ 72 ಆದರೆ ಒಂದು ವೇಳೆ ಹುಡುಗರ ಸಂಖ್ಯೆ 72 ಆದರೆ ಹುಡುಗಿಯರ ಸಂಖ್ಯೆ ಎಷ್ಟು ಹುಡುಗಿಯರ ಸಂಖ್ಯೆ ಎಷ್ಟು ಹುಡುಗಿಯರ ಸಂಖ್ಯೆ ಎಷ್ಟು ಬರ್ತಾ ಇದೆ ನೋಡಿ ಆಪ್ಷನ್ ಎ 25 ಆಪ್ಷನ್ ಬಿ 35 ಆಪ್ಷನ್ ಸಿ 45 ಆಪ್ಷನ್ ಡಿ ನೋಡಿ ಫ್ರೆಂಡ್ಸ್ ನಿಮ್ಗೆ ಏನು ಬರಲ್ಲ ಅಂದ್ರು ನೋಡಿ ಇವತ್ತಿನ ಕ್ಲಾಸ್ ನೀವೇ ಎಂಜಾಯ್ ಮಾಡ್ತೀರ ಇಷ್ಟೇನ ಮ್ಯಾಥ್ಸ್ ಅಂತ ಇಷ್ಟೇನ ಅನುಪಾತ ಅಂತೀರ ಕೊಡ್ಲ ಪೋಲ್ ಕೊಡ್ಲ ಈಸಿ ಇದೆ ಈಸಿ ಇದೆ ಪೋಲ್ ಕೊಟ್ಟೆ ಬಿಡ್ತೀನಿ ಟೈಮ್ ತಗೊಳದೆ ಬೇಡ ಹಾ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಸೂಪರ್ ಶಾಣ್ಯರಿದ್ದೀರಿ ಶಾಣ್ಯರಿದ್ದೀರಿ ಓಕೆ ಏನ್ ಹೇಳಿದಾನೆ ಇಲ್ಲಿ ಹೇಳಿದಾನೆ ನೋಡಿ ಬಾಯ್ಸ್ 8 ಭಾಗ ಇದ್ದಾರೆ ಹುಡುಗರು 8 ಭಾಗ ಇದ್ರೆ ಹುಡುಗಿರು 5 ಭಾಗ ಇರ್ತಾರೆ ಹೌದಾ 8 ಭಾಗ ಹುಡುಗರು ಇದ್ದಾರೆ ಆ 8 ಭಾಗ ಹುಡುಗರು ಅದು 72 ಹಾಗಾದ್ರೆ ಈ 5 ಭಾಗ ಹುಡುಗಿರು ಇದಾರಲ್ಲ ಗರ್ಲ್ಸ್ 5 ಭಾಗ ಇದಾರಲ್ಲ ಇವ್ರು ಎಷ್ಟು ಓಕೆ 76% ಅಂದ್ರೆ ಆಲ್ಮೋಸ್ಟ್ 25% ಕಾಲು ಭಾಗ ತಪ್ಪು ಮಾಡಿದ್ದೀರಾ ಓಕೆ ಮುತ್ತು ಮಲ್ಲಿಕಾರ್ಜುನ್ ಶರತ್ ಸಮರೆಡ್ಡಿ ಕೃಷ್ಣ ಪೃಥ್ವಿರಾಜ್ ಮಧು ಅರುಣ್ ಸ್ವಾತಿ ಪವನ್ ಸರ್ ಓಕೆ ಸೊ ಹಾಗಾದ್ರೆ ಈಗ ನಿಮ್ಗೆ ಮಗ್ಗಿ ಬರ್ಬೇಕು 8/72 ಅಂತಂದ್ರೆ ಅಂದ್ರೆ 8 9/72 ಹಾಗಾದ್ರೆ 5 9/45 ಸೊ ಆನ್ಸರ್ ಏನಾಗ್ಬೇಕು 45 ಆಗ್ಬೇಕು ಹುಡುಗಿರ ಸಂಖ್ಯೆ 45 ಸೊ ಸರ್ ಇದು 8 5 ಹೆಂಗ್ ಬಂತು 8 5 ಹೆಂಗ್ ಬಂತು ಸರ್ ನೀವು ಒಂದು ಕ್ಲಾಸ್ ಅಲ್ಲಿ ಏನಾದ್ರೂ ಹುಡುಗರು ಮತ್ತೆ ಹುಡುಗಿರ ಸಂಖ್ಯೆಯನ್ನು ಭಾಗ ಮಾಡಿದ್ರೆ ಸೊ ಕ್ಲಾಸ್ ಅಲ್ಲಿ ಹುಡುಗರು ಎಷ್ಟಿದ್ದಾರೆ 72 ಇದ್ದಾರೆ ಹುಡುಗಿರು ಎಷ್ಟಿದ್ದಾರೆ 45 ಇದ್ದಾರೆ ನೀವು ಭಾಗ ಮಾಡಿ ನೋಡ್ರಿ ಭಾಗ ಮಾಡಿ ನೋಡೋಣ ಯಾವ ಮಗ್ಗಿಲಿದೆ 9 ಮಗ್ಗಿಲಿದೆ 9 8 72 9 5 45 ಅಂದ್ರೆ 8 ಮತ್ತು 5 ಏನಿದೆ ಇದು ಭಾಗ ಇದನ್ನೇ 8 ಭಾಗ 5 ಭಾಗ ಅಂತ ಬರೆಯೋದು ಇದನ್ನೇ 8 ಭಾಗ 5 ಭಾಗ ಅಂತ ಬರೆಯೋದು ಸೊ ಏನ್ ಕೊಟ್ಟಿದ್ದಾನಲ್ಲ ನಿಮ್ಗೆ ಡೈರೆಕ್ಟ್ ಕ್ವಶನ್ ನಲ್ಲಿ ಅವನ್ ಎಷ್ಟು ಹುಡುಗರು ಇದ್ದಾನೆ ಅಂತ ಕೊಟ್ಟಿಲ್ಲ ಭಾಗ ಕೊಟ್ಟಿದ್ದಾನೆ ನೀವ್ ಕಂಡುಹಿಡಬೇಕು ಹುಡುಗರು ಅಥವಾ ಹುಡುಗಿರ್ ಕಂಡುಹಿಡಬೇಕು ಆಯ್ತಾ ಅರ್ಥ ಆಯ್ತಾ ಓಕೆ ಇದೇ ತರ ಮಾಡಿ ಬಟ್ 90% ಮಾಡ್ಬೇಕು 90% ಓಕೆ ಕ್ವಶನ್ ಬರ್ತಾ ಇದೆ ನೋಡಿ ಓಕೆ ಬಟ್ ಕಲಿತಾ ಇದೀರಲ್ಲ ಅದಕ್ಕೆ ಸಿಂಪಲ್ ಸಿಂಪಲ್ ತಗೋತಾ ಹೋಗ್ತಾ ಇದೀನಿ ನೆಕ್ಸ್ಟ್ ಹೈ ಲೆವೆಲ್ ತಗೋತಾ ಹೋಗ್ತೀನಿ ಓಕೆ 3:7 ಇದೆ ಒಂದು ವೇಳೆ ಹುಡುಗರ ಸಂಖ್ಯೆ ಬಾಯ್ಸ್ 33 ಇದ್ರೆ ಗರ್ಲ್ಸ್ ಎಷ್ಟಿರ್ತಾರೆ ಸಿಂಪಲ್ ಇದೆ 95% ದಾಟಿಸ್ಬೇಕು ನೀವು ಓಕೆ 44 55 75 77 ಫಾಸ್ಟ್ ಆಗಿ ಕೊಡ್ತೀನಿ ಓಕೆ ಇದು ಸಿಂಪಲ್ ಕ್ವಶನ್ ಇದು ಬರ್ತಾ ಇದೆ ನೋಡಿ ಹಾ 95% ಮಸ್ತರ ನೀವು 95 ಅಂದ್ರೆ 95 ಮಾಡಿಟ್ಟೆ ನಾನು ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಓಕೆ 95% ಮಾಡಿದ್ಲ ಸೂಪರ್ ಓಕೆ 94 ಆಯ್ತು ಪರವಾಗಿಲ್ಲ ನೋಡ್ರಿ ಏನ್ ಕೇಳಿದಾನೆ ಇಲ್ಲಿ ಕೊಟ್ಟಿದ್ದೆ ಯಾರು ಬಾಯ್ಸ್ 33 ಹುಡುಗರು ಇದ್ದಾರೆ ಆ 33 ಹುಡುಗರು ಶಾಲೆಯಲ್ಲಿ 3 ಭಾಗ ಆ ಬಾಯ್ಸ್ ಏನಿದಾರೆ 3 ಭಾಗ ಇದೆ ಆ 3 ಭಾಗನೇ 33 ಹುಡುಗರು 3 ಭಾಗ ಅಂದ್ರೆ 33 ಹುಡುಗರು ನಮ್ ಗರ್ಲ್ಸ್ ಗರ್ಲ್ಸ್ ಎಷ್ಟಿದಾರೆ 7 ಭಾಗ ಆ 7 ಭಾಗ ಎಷ್ಟಾಗತ್ತೆ 7 ಭಾಗ ಎಷ್ಟಾಗತ್ತೆ ಓಕೆ ಸೊ 3 11 33 7 11 77 ಸೊ ಹಾಗಾದ್ರೆ ಆನ್ಸರ್ ಏನಾಗುತ್ತೆ 77 ಆಗುತ್ತೆ ಆನ್ಸರ್ 77 ಓಕೆ ವೆರಿ ಗುಡ್ ಎಲ್ಲ ತುಂಬಾ ಚೆನ್ನಾಗಿ ಆನ್ಸರ್ ಮಾಡಿದ್ರಿ ಓಕೆ ಬನ್ನಿ ನೆಕ್ಸ್ಟ್ ಕ್ವಶನ್ ತಗೋತೀನಿ
ಓಕೆ, ಈ ಕ್ವಶನ್ ಅಲ್ಲಿ ಆನ್ಸರ್ ಮಾಡಿ. ಇದು ಕ್ವಶನ್ ಸಿಂಪಲ್ ಇದೆ. ಬಾಯ್ಸ್ ಮತ್ತೆ ಗರ್ಲ್ಸ್ 6:5 ಅನುಪಾತದಲ್ಲಿದ್ದಾರೆ. ಒಂದ್ ವೇಳೆ ಗರ್ಲ್ಸ್ ಸಂಖ್ಯೆ, ಹುಡುಗಿಯರ ಸಂಖ್ಯೆ 40 ಆದರೆ ಟೋಟಲ್ ಸ್ಟೂಡೆಂಟ್ಸ್, ಸ್ಟೂಡೆಂಟ್ಸ್ ಅಂತ ಹೇಳ್ತಾರೆ ನಾನು, ಎಲ್ಲರೂ ಸೇರಿ ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು ಅಂತ ಕೇಳ್ತಾರೆ ನಾನು. ಓಕೆ, ಬರ್ತಾ ಇದೆ ನೋಡಿ, 72 88 90 66 ಹೇಳಿ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿರ್ಬೋದು? ಬರ್ಲಿ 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 ಬರ್ಲಿ, ಸಿಂಪಲ್ ಆಗಿ ಫಾಸ್ಟ್ ಆಗಿ ಮಾಡ್ಬೋದು ಇವನ್ನೆಲ್ಲ. ಕೊಡ್ಲಾ? ಸರಿ, ಬರ್ತಾ ಇದೆ ನೋಡಿ. ಓಕೆ ನೋಡಿ, ಇಲ್ಲಿ ನಾನು ಫಸ್ಟ್ ನೋಡಿ, ಪಿ ಸಿ ಎಸ್ ಡಿ ಎ ಎಫ್ ಡಿ ಎ ಪಿ ಎಸ್ ಐ ಇಂದ ಹೋಗಿ ನೆಕ್ಸ್ಟ್ ಹೈ ಲೆವೆಲ್ ಕೇಸ್ ನೋಡಿ, 85%. ನೆಕ್ಸ್ಟ್ ಹೈ ಲೆವೆಲ್ ಹೋಗ್ತಾ ಹೋಗ್ತಾ ಹೋಗ್ತೀನಿ, ಎಸ್ ಎಸ್ ಸಿ, ರೈಲ್ವೆ, ಕೆ ಎಸ್, ಐ ಎಸ್ ಎಕ್ಸಾಮ್ಸ್ ಎಲ್ಲ ಕವರ್ ಮಾಡ್ತೀನಿ. ಓಕೆ, 77% ಬಂತು ಸರ್. ಏನಿದೆ ಇಲ್ಲಿ ನೋಡಿ, ಇಲ್ಲಿ ಕ್ವಶನ್ ಒಟ್ಟು ಸ್ಟೂಡೆಂಟ್ಸ್ ಎಷ್ಟು ಅಂತ ಕೇಳಿದಾರೆ, ಇಡೀ ಹುಡುಗ ಹುಡುಗಿ ಎಲ್ಲ ಸೇರ್ ಕೇಳಿದಾನೆ. ಓಕೆ, ಇನ್ 46 ಹುಡುಗಿರು, ಇಲ್ಲಿ ಎಷ್ಟು, 5 ಅಂದ್ರೆ, 5 ಏನಿದೆ ಅಲ್ಲ ಅದು ಹುಡುಗಿರು. 5 ಭಾಗ 40 ಆದ್ರೆ ಟೋಟಲ್ ಹುಡುಗರು ಹುಡುಗಿರು ಸೇರ್ ಕೇಳಿದ್ದಾರೆ, ಸ್ಟೂಡೆಂಟ್ಸ್ ಕೇಳಿದ್ದಾರೆ, ಟೋಟಲ್ ಏನು, 6 ಹುಡುಗರು, 5 ಹುಡುಗಿರು. ಸೊ ಟೋಟಲ್ ಎಷ್ಟ್ ಭಾಗ ಆಯ್ತು? 6 ಹುಡುಗರು, 5 ಹುಡುಗಿರು, ಅಂದ್ರೆ ಟೋಟಲ್ 11 ಆಯ್ತು. ಹಂಗಾರೆ 5 40 11 ಎಷ್ಟಾಗತ್ರಿ? ಬನ್ನಿ ಗುಣಾಕಾರ ಮಾಡೋಣ. 5 × 40 5 × 40 ಹಾಗಾದ್ರೆ 11 ಎಷ್ಟಾಗತ್ರಿ? 11 × 88 ಆಗತ್ರಿ. ಸೊ ಆನ್ಸರ್ ಎಷ್ಟು? 88. ಸೊ ಆನ್ಸರ್ ಎಷ್ಟಾಗತ್ತೆ? 88 ಆಗತ್ತೆ. ಅರ್ಥ ಆಯ್ತಾ? ಸೊ ಆನ್ಸರ್ 88. ಓಕೆ, ಅರ್ಥ ಆದ್ರೆ ಎಸ್ ಅಂತ ಕೊಡ್ರಿ. ಟೋಟಲ್ ಸ್ಟೂಡೆಂಟ್ಸ್ ಕೇಳಿದಾನ್ರಿ, ಒಟ್ಟು ವಿದ್ಯಾರ್ಥಿ 6 ಭಾಗ 5 ಭಾಗ 11 ಭಾಗ 88 ಆಗುತ್ತೆ ಅಷ್ಟೇ. 94%, ವೆರಿ ಗುಡ್. ಓಕೆ, ಹಂಗಾರೆ ಇದೇ ತರ ನೀವು ಒಂದು ಇನ್ನೊಂದು ಕ್ವಶನ್ ಸಾಲ್ವ್ ಮಾಡಿ. ಬಾಯ್ಸ್ ಮತ್ತೆ ಗರ್ಲ್ಸ್ ಎಷ್ಟಿದ್ದಾರೆ? 7:5 ಇದೆ. 7:5. ಒಂದ್ ವೇಳೆ ಬಾಯ್ಸ್ ಏನಾದ್ರೂ 35 ಇದ್ರೆ ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು? ಓಕೆ, ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು? 40 50 60. ನಾನು ನಿಮ್ಗೆ ಹೇಳಿದೀನಿ, ನೀವು ಮಗ್ಗಿನ ಪರ್ಫೆಕ್ಟ್ ಆಗಿ ಫ್ರೆಂಡ್ಸ್, ಮಗ್ಗಿನ ಪರ್ಫೆಕ್ಟ್ ಆಗಿ ಏನಿಲ್ಲ, ಡೈಲಿ ಬರಿತಾ ಬರಿತಾ ಹೋದಾಗ ನೆನಪಿರ್ತಾ ಹೋಗುತ್ತೆ. ಓಕೆ, ತುಂಬಾ ಫಾಸ್ಟ್ ಆಗಿ ಹೋಗ್ತದೆ. ಓಕೆ, ಬಂತು ನೋಡಿ. ವೆರಿ ಗುಡ್, 90% ನೋಡಿ, ಇಲ್ಲಿ ಕೊಟ್ಟಿದ್ಯಾರು? ಹುಡುಗರು 35. ಇಲ್ಲಿ ಎಷ್ಟಿದೆ? 7 ಹಂಗಾದ್ರೆ ಈ ಹುಡುಗರು ಏನಿದಾರಲ್ಲ 7 ಬಾಯ್ಸ್, ಆ ಬಾಯ್ಸ್ 35 ಇದಾರೆ, ಅಂದ್ರೆ 7 35. ನಮ್ಗೇನ್ ಬೇಕು? ಸ್ಟೂಡೆಂಟ್ಸ್ ಬೇಕು, ಟೋಟಲ್ ಸ್ಟೂಡೆಂಟ್ಸ್ ಬೇಕು. ಟೋಟಲ್ ಸ್ಟೂಡೆಂಟ್ಸ್ ಅಂದ್ರೆ 7 ಮತ್ತೆ 5, 7 5 12. ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು? 12. ಟೋಟಲ್ ಸ್ಟೂಡೆಂಟ್ಸ್ 12. ಹಂಗಾದ್ರೆ 7 35 ಆದ್ರೆ 7 ಎಷ್ಟ್ಲೆ 35, 7 5 35. ಹಾಗಾದ್ರೆ 12 5 ಎಷ್ಟಾಗತ್ತೆ? 60 ಆಗುತ್ತೆ. ಸೊ ನಾನು ಹಂಗ್ ಮಾಡಿಲ್ರಿ ಸರ್, ನಾನು ಹಿಂಗ್ ಮಾಡೇನ್ರಿ, 7 35, 5 ಎಷ್ಟು? 7 5 35, 5 25. ಸೊ ನಾ ಹಿಂಗ್ ಮಾಡಿದ್ದೀನಿ, ಮಾಡ್ರಿ. ಆದ್ರೆ ನಿಮ್ಗೆ ಬರೀ 2 ಅಲ್ಲಿ ಆಗುತ್ತೆ, ನೀವು ಸುಮ್ನೆ ಲೆಂದಿ ಮಾಡ್ಕೋತೀರಿ. ಸೊ ನೀವ್ ಎರಡೂ ಮಾಡ್ಕೊಂಡು ಕೂಡಿಸ್ಬೋದು, ಬಟ್ ನೀವ್ ಇಲ್ಲೇ ಭಾಗನೆ ಕೂಡ್ಸ್ಕೊಂಡ್ಬಿಡ್ಬೋದಲ್ಲ, 2 ಕೂಡ್ಸ್ಕೊಂಡ್ಬಿಡ್ಬೋದು ಅಷ್ಟೇ. ಓಕೆ ಬನ್ನಿ, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಮಾಡ್ತಾ ಹೋಗ್ತೀನಿ ಈಗ. ಓಕೆ, ಇದು ಸ್ವಲ್ಪ ನೋಡೋಣ ನೋಡಣ, ಇದನ್ನ ಸ್ವಲ್ಪ ಹೈ ಲೆವೆಲ್ ತಗೋತೀನಿ. ರಮೇಶ್, ಸುರೇಶ್, ಮಹೇಶ್ ಇವ್ರದ್ದು ಸ್ಯಾಲ್ರಿ ಏನಿದೆ ಅಲ್ಲ, 3:4:5 ಅನುಪಾತದಲ್ಲಿದೆ. ಒಂದ್ ವೇಳೆ ಸುರೇಶನ್ ಸ್ಯಾಲ್ರಿ ಏನಾದ್ರು 20,000 ಆದ್ರೆ,
ಟೋಟಲ್ ಅವ್ರದ್ದು ದುಡ್ಡು ಎಷ್ಟು, ಟೋಟಲ್ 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 ಎಲ್ಲಾದ್ರು ಟೋಟಲ್ ಎಷ್ಟು, ಟೋಟಲ್ ಅವ್ರದ್ದೆಲ್ಲಾದ್ರು ಟೋಟಲ್ ಸ್ಯಾಲ್ರಿ ಎಷ್ಟು. ಓಕೆ ಬರ್ತಾ ಇದೆ ನೋಡಿ, 40,000, 48,000, 52,000, 60,000. ಸೊ ಟೋಟಲ್ ಎಷ್ಟು? ಸುರೇಶ್ ಒಂದು 20,000 ಆದ್ರೆ ಟೋಟಲ್ ಎಷ್ಟು? ಓಕೆ ನೋಡೋಣ ಯಾರು ಆನ್ಸರ್ ಮಾಡ್ತೀರಾ ಕರೆಕ್ಟ್. ಓಕೆ ಆ ಸುರೇಶ್ ಒಂದು ಎಷ್ಟಿದೆ? 20,000 ಇದೆ. ಓಕೆ ಬರ್ತಾ ಇದೆ ನೋಡಿ, ಆನ್ಸರ್ ಮಾಡಿ. 83%, 83%, 90% ಆಗ್ಬೇಕು. ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಕಲಿತಾ ಹೋಗೋದು ಸರ್. ನೀವು ಮಗ್ಗಿ ಬೀಕಿದ್ದೀರಾ, ಅದೇ ಪ್ರಾಬ್ಲಮ್. ಮಗ್ಗಿ ಬರೀರಿ, ನನ್ನ ಕ್ಲಾಸ್ ಇರೋಕ್ಕಿಂತ ಮುಂಚೆ ನೀವು ಮಗ್ಗಿ ಬರ್ದ್ ಬಂದ್ರಿ, ನಿಮಗೊಂದು ಕಾನ್ಫಿಡೆನ್ಸ್ ಬರುತ್ತೆ. ಓಕೆ ಬನ್ರಿ, ಏನಿದೆ ಇಲ್ಲಿ 20,000 ಯಾರದು? ಸುರೇಶ್ ಒಂದು. ಸೊ ನಾಲ್ಕು ಭಾಗ ಏನಿದೆಲ್ಲ ಅದು 20,000. ನಾ 20 ಅಂತಾನೆ ಬರ್ಕೋತೀನಿ, ಆಮೇಲೆ 1,000 ಸೇರ್ಸೋಣಂತೆ. ಟೋಟಲ್ ಎಷ್ಟು? 3 ಭಾಗ, 4 ಭಾಗ, 5 ಭಾಗ, ಟೋಟಲ್ 12 ಭಾಗ. ಓಕೆ ಟೋಟಲ್ 12 ಭಾಗ. ಸೊ ಈ ಟೋಟಲ್ 12 ಭಾಗ ಎಷ್ಟು? 4 ಎಷ್ಟ್ಲೆ 20 ರೀ, 4 5ಲೆ 20. ಹಾಗಾದ್ರೆ 12 5ಲೆ ಎಷ್ಟ್ರಿ? 12 5ಲೆ 60. ಸೊ ಆನ್ಸರ್ 60. ಓಕೆ ಅರ್ಥ ಆದ್ರೆ ಎಷ್ಟ್ ಅಂತ ಕೊಡ್ರಿ. ಸಿಂಪಲ್ ಕ್ವಶನ್ ರೀ ಇವೆಲ್ಲ. ಓಕೆ ಬನ್ನಿ, ಮತ್ತೆ ಇದ್ರಲ್ಲಿ ಏನೇನ್ ಟೈಪ್ ಚೇಂಜ್ ಮಾಡ್ತಾನೆ ನೋಡೋಣ. ಈಗ ಟೋಟಲ್ ಕೊಟ್ಟು ಬಿಡ್ತಾನೆ, ಟೋಟಲ್ ಕೊಡ್ತಾನೆ ನೋಡಿ. ಬಾಯ್ಸ್ ಮತ್ತೆ ಗರ್ಲ್ಸ್ 5:4 ಇದೆ. ನಾನು ಕ್ವಶನ್ ಅಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತಾ ಬರ್ತಾ ಇದ್ದೇನೆ. ಸ್ಟೂಡೆಂಟ್ಸ್ 72 ಹುಡುಗರು ಇದ್ದಾರೆ. ಸ್ಟೂಡೆಂಟ್ಸ್ 72 ಇದ್ರೆ ಬಾಯ್ಸ್ ಎಷ್ಟು? ಮೂವತ್ತು, 36, 40, 45 ಹೇಳಿ. ಎಷ್ಟಿರ್ಬೋದು ನೋಡಿ, ಗೆಸ್ ಮಾಡಿ. ಓಕೆ ಬರ್ತಾ ಇದೆ ನೋಡಿ, ಟೋಟಲ್ ಕೊಟ್ಟಿದ್ದಾನೆ ಸ್ಟೂಡೆಂಟ್ಸ್ ಟೋಟಲ್ ಕೊಟ್ಟಿದ್ದಾನೆ. 79%, 79% ನೋಡ್ರಿ. ನಮ್ ಟೂ ಲೈನ್ ಮೆಥಡ್ ಅಲ್ಲಿ ಏನ್ ಕೇಳತ್ತಂದ್ರೆ ವ್ಯಾಲ್ಯೂ ಏನ್ ಕೇಳಿದಾನೆ, ವ್ಯಾಲ್ಯೂ ಏನ್ ಕೊಟ್ಟಿದ್ದಾನೆ ಅದನ್ನ ನೋಡ್ಬೇಕು ನಾವು. ಫಸ್ಟ್ ವ್ಯಾಲ್ಯೂ ನೋಡ್ಬೇಕ್ರಿ. ವ್ಯಾಲ್ಯೂ ಟೋಟಲ್ ಸ್ಟೂಡೆಂಟ್ಸ್ ಅಂತ ಹೇಳಿದ್ದಾರೆ, ಒಟ್ಟು ವಿದ್ಯಾರ್ಥಿಗಳು ಅಂತ ಹೇಳಿದಾಗ ಇಲ್ಲಿ 5 ಭಾಗ 4 ಭಾಗ ಒಟ್ಟು ಎಷ್ಟು? 9 ಭಾಗ. ಟೋಟಲ್ ಸ್ಟೂಡೆಂಟ್ಸ್ 9 ಭಾಗ ಇದ್ದಾರೆ. ಆ 9 ಭಾಗ ಏನಿದಲ್ಲ ಅದು 72 ಆದ್ರೆ ಇಲ್ಲಿ ಬಾಯ್ಸ್ ಇದಾರಲ್ಲ, ಬಾಯ್ಸ್ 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 ಎಷ್ಟು ಭಾಗ ಇದ್ದಾರೆ? 5 ಭಾಗ ಇದ್ದಾರೆ. ಓಕೆ ಸೊ ವೆರಿ ಗುಡ್. ಮುತ್ತು, ಶರತ್, ಪ್ರಿಷಾ, ಮಧು, ಸ್ವಾತಿ, ಅರುಣ್, ಸುನೀಲ್, ಪೃಥ್ವಿರಾಜ್, ಕಿರಣ್, ಸಬ್ ರೆಡ್ಡಿ. ಓಕೆ ವೆರಿ ಗುಡ್. ಸೊ 9 ಎಷ್ಟ್ಲೆ 9, 8ಲೆ 72, 5 8ಲೆ ಎಷ್ಟು? 5 8ಲೆ 40. ಸೊ ಹಾಗಾದ್ರೆ 40,000 ಅಲ್ಲ ಸಾರಿ 40 ಹುಡುಗರು ಇದ್ದಾರೆ. ಓಕೆ ಬಾಯ್ಸ್ ಎಷ್ಟಿದ್ದಾರೆ? 40. ಓಕೆ ಬಟ್ ಇಲ್ಲಿ ಹಿಂದಿನ ಕ್ವಶನ್ ಅಲ್ಲಿ ಇಲ್ಲಿ 60,000 ಅಂತ ಬರ್ಕೋಣ ಅವಶ್ಯಕತೆ ಇಲ್ಲ. 60 ಇದ್ರೆ ಅದು ಆಪ್ಷನ್ ಡಿ ಬರುತ್ತೆ. ನಾವು ಯಾವತ್ತು ಒಂದು ಆಪ್ಷನ್ ಅಲ್ಲಿ ಒಂದು ಕಣ್ಣು ಇರಬೇಕು ನಮ್ದು. ಓಕೆ ಬನ್ನಿ ನೆಕ್ಸ್ಟ್ ಹಾಗಾದ್ರೆ. ಓಕೆ ಇದನ್ನ 95% ಮಾಡ್ಬೇಕಾ ಕ್ವಶನ್ ನೋಡಿ. ಬಾಯ್ಸ್ ಮತ್ತೆ ಗರ್ಲ್ಸ್, ನಾವು ಇತ್ತೀಚೆಗೆ ಕೇಜ್ರಿವಾಲ್ ಆಗ್ಬಿಟ್ಟೇವ್ರಿ. ಓಕೆ 11:4 ಸ್ಟೂಡೆಂಟ್ಸ್ 90, 90 ಹುಡುಗರು ಇದಾರ್ರಿ. ಹಾಗಾದ್ರೆ ಗರ್ಲ್ಸ್ ಎಷ್ಟು? ಓಕೆ ಗರ್ಲ್ಸ್ ಎಷ್ಟು? ಫಾಸ್ಟ್ ಆಗಿ ಬರ್ಬೇಕ.
ಕೊಡ್ಲಾ? ಪೋಲ್ ಬರ್ತಾ ಇದೆ ನೋಡಿ, ಪೋಲ್ ಬರ್ತಾ ಇದೆ ನೋಡಿ. ಬೇಸಿಕ್ ಇಂದನೂ ಹೋಗ್ತಾ ಇದೀನಿ ನಾನು, ನನಗೆ ಯಾಕಂದ್ರೆ ಎಲ್ಲಾರನ್ನು ಕವರ್ ಮಾಡ್ಬೇಕು. 87%, ಓಕೆ 87% ನೋಡ್ರಿ. 90 90 ಹುಡುಗರು ಅಲ್ಲ, ಹುಡುಗಿರಲ್ಲ, ಟೋಟಲ್ ರೀ ಸ್ಟೂಡೆಂಟ್ಸ್. ಟೋಟಲ್ ಸ್ಟೂಡೆಂಟ್ಸ್ ಅಂದ್ರೆ ಎಷ್ಟು? 11 ಭಾಗ 4 ಭಾಗ, ಟೋಟಲ್ 15 ಭಾಗ ಆಯ್ತು. ಸೊ ಟೋಟಲ್ ಎಷ್ಟು? 15 ಭಾಗ. ಆ 15 ಭಾಗ ಸ್ಟೂಡೆಂಟ್ಸ್ ಇದಾರಲ್ಲ ಅವರೇ 90, ಅಂದ್ರೆ 15 ಎಷ್ಟ್ಲೇ 15 6 ಲೆ 90. ಗರ್ಲ್ಸ್ ಕೇಳಿದಾನೆ, ಹುಡುಗಿರು ಎಷ್ಟು? 4 ಭಾಗ ಹುಡುಗಿರ್ ಇದ್ದಾರೆ. ಸೊ ಆಗ 4 ಆಗ್ಲೆ ಎಷ್ಟು? 4 ಆಗ್ಲೆ 24, ಓಕೆ. ಸೊ 4 ಆಗ್ಲೆ 24 ಆಗುತ್ತೆ, ಓಕೆ. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಸರಿ, ಓಕೆ ಓಕೆ, ಆಲ್ಮೋಸ್ಟ್ ಪರ್ಫೆಕ್ಟ್ ಆಗ್ತಾ ಇದ್ದೀರಾ. ಸೊ ಈಗ ಮಿಲ್ಕ್ ಮತ್ತೆ ವಾಟರ್ ಒಂದು ಮಿಶ್ರಣ ಇದೆ, ಒಂದು ಹಾಲು ಮತ್ತು ನೀರಿನ ಮಿಶ್ರಣ ಇದೆ, ಓಕೆ. ಮಿಲ್ಕ್ ಮತ್ತೆ ವಾಟರ್, ಹಾಲು ಮತ್ತು ನೀರಿನ ಮಿಶ್ರಣದಲ್ಲಿ ಹಾಲಿನ ಭಾಗ 5 ಭಾಗ ಹಾಲಿದೆ, 3 ಭಾಗ ನೀರಿದೆ, ಓಕೆ. ಮಿಲ್ಕ್ ಅಂಡ್ ವಾಟರ್, ಓಕೆ. 5 ಭಾಗ ಹಾಲಿದೆ, 3 ಭಾಗ ನೀರಿದೆ, ಓಕೆ. ಟೋಟಲ್ ಹಾಗಾದ್ರೆ ಮಿಶ್ರಣ ಟೋಟಲ್ ಅಂತ ತಗೋತೀನಿ, ಅಂದ್ರೆ ಟೋಟಲ್ ಕ್ವಾಂಟಿಟಿ 120 ಲೀಟರ್ ಇದೆ. ಟೋಟಲ್ 120 ಲೀಟರ್ ಇದ್ರೆ ಮಿಲ್ಕ್ ಎಷ್ಟು, ಹಾಲು ಎಷ್ಟು? ಹಾಲು ಐವತ್ ಲೀಟ್ರು, 75 ಲೀಟ್ರು, 45 ಲೀಟ್ರು, 60 ಲೀಟ್ರು ಹೇಳಿ ಎಷ್ಟಿರುತ್ತ? ಓಕೆ ಬರ್ಲಿ. ಓಕೆ, 1000 ದಾಟ್ತು. ಸೊ ಕೊಡ್ತಾ ಇದ್ದೀನಿ ನೋಡಿ, ಬಂತು ನೋಡಿ. ಓ 78% ಬರ್ ಅಲ್ರಿ, ಬರ್ತಾ ಪರ್ಫೆಕ್ಟ್ ಸರ್. ನಮ್ಮ ಮಗ್ಗಿ ಬರಲ್ರಿ, ಏನ್ ಮಾಡಕ್ಕಾಗತ್ತೆ? ಮಗ್ಗಿ ಬರ್ಲಿಲ್ಲ ಅಂದ್ರೆ ಜಾಬ್ ಬೇಕು ಅಂತಂದ್ರೆ ಅವ್ರು ಏನೇನ್ ಕೇಳ್ತಾರೆ ಅದನ್ನ ತಗೊಳ್ಳಬೇಕು, ಓಕೆ. ಸರ್ ನಮ್ಮ ಹತ್ರ ಆಧಾರ್ ಕಾರ್ಡ್ ಇಲ್ಲ, ಜಾಬ್ ಕೊಡಿ ಕೊಡಲ್ಲ. ಹಂಗೆ ನಮ್ಗೆ ಮಗ್ಗಿ ಕಂಪಲ್ಸರಿ ರೀ. ನಿಮ್ಗೆ ಹೆಂಗ್ ಆಧಾರ್ ಕಾರ್ಡ್ ಏನೇನು ಡಾಕ್ಯುಮೆಂಟ್ಸ್ ಬೇಕಲ್ಲ, ಸೊ ಅದೇ ತರ ಮಗ್ಗಿ ಬೇಕೇ ಬೇಕು, ಮೆಂಟಲ್ ಹೆಲ್ತ್ ಪರ್ಫೆಕ್ಟ್ ಆಗ್ಬೇಕು ಅಂತ. ಓಕೆ ಬನ್ನಿ, ಹಾಗಾದ್ರೆ ಸೊ ಟೋಟಲ್ ಮಿಶ್ರಣ 120 ಲೀಟರ್ ಇದೆ. ಸೊ ಇಲ್ಲಿ ಟೋಟಲ್ ಮಿಶ್ರಣ ಎಷ್ಟಿದೆ? 5 ಭಾಗ 3 ಭಾಗ 8 ಭಾಗ ಇದೆ, ಓಕೆ. ಆ 8 ಭಾಗ ಕ್ಯಾವಾ ಶರತ್, ಓಕೆ. ಶರತ್ ಫಸ್ಟ್ ಇದಾರೆ, ಮಧು, ಪ್ರಿಶಾ, ಅರುಣ್, ಕಿರಣ್, ಸುನೀಲ್, ಮಲ್ಲಿಕಾರ್ಜುನ್ ಸಾಬ್ ರೆಡ್ಡಿ, ಪದ್ಮಶ್ರೀ, ಜಯಶ್ರೀ, ಓಕೆ. ಸೊ 8 ಭಾಗ ಏನಿದೆ ಅಲ್ಲ ಅದು 120 ಲೀಟರ್ ಆದ್ರೆ ನಮ್ಗೆ ಬೇಕಾಗಿದ್ದು ಮಿಲ್ಕ್ 5 ಭಾಗ ಎಷ್ಟು, ಓಕೆ. ಸೊ ಇದನ್ನ ನೋಡ್ರಿ, ಈಗ ಮಗ್ಗಿದೆ ಪ್ರಾಬ್ಲಮ್ ನಮ್ಗೆ. 8 ಎಷ್ಟ್ಲೇ 120 ಗೊತ್ತಿಲ್ಲ, 8 1 8 ಎಷ್ಟು ಉಳಿತು? 4 ಉಳಿತು. ಸೊ ಇಲ್ಲಿ 1 0 40, 8 ಎಷ್ಟ್ಲೇ? ಹಾ 8 5 ಲೆ 40. ಇದಕ್ ಹದಿನೈದರಿಂದ ಗುಣಾಕಾರ ಮಾಡ್ರೆ ಇದಕ್ಕೂ ಕೂಡ 15ರಿಂದ ಗುಣಾಕಾರ ಮಾಡಲೇಬೇಕು. ಸೊ 15 5 ಲೆ ಎಷ್ಟು? 75 ಲೀಟರ್. ಸೊ ಅರ್ಥ ಆದ್ರೆ ಎಸ್ ಅಂತ ಕೊಡ್ರಿ, ಅರ್ಥ ಆದ್ರೆ ಎಸ್ ಅಂತ ಕೊಡ್ರಿ. ಈ ಭಾಗ ಮಾಡೋವೆಲ್ಲ ಕಲಿತೀರಿ, ಪ್ರಾಕ್ಟೀಸ್ ಮಾಡ್ತಾ, ನೀವು ಕ್ಲಾಸ್ ಅಟೆಂಡ್ ಮಾಡ್ತಾ ಕಲ್ತು ಬಿಡ್ತೀರ ಅದನ್ನ, ಓಕೆ ಬನ್ನಿ. ಸೊ ಹಾಗಾದ್ರೆ ಓಕೆ, ಈಗ ಒಂದು 3 ಜನ ತಗೊಂಡು ನಾನ್ ಮತ್ತೆ ಬೇರೆ ಟೈಪ್ ಕ್ವಶನ್ ತಗೋತೀನಿ, ಓಕೆ. ಓಕೆ ಟೈಪ್ ನ ಚೇಂಜ್ ಮಾಡ್ತೀನಿ, ಓಕೆ. ಇದ್ರಲ್ಲಿ ಬಾಯ್ಸ್ ಕೊಟ್ಟು ಗರ್ಲ್ಸ್ ಕೇಳಿದ್ದೆ, ಬಾಯ್ಸ್ ಕೊಟ್ಟು ಟೋಟಲ್ ಕೇಳಿದೆ, ಟೋಟಲ್ ಕೊಟ್ಟು ಬಾಯ್ಸ್ ಕೇಳಿದೆ. ಈ ತರ ಕ್ವಶನ್ಸ್ ನಾವು ನೋಡ್ಕೊಂಡು ಬಂದಿದ್ದೀವಿ, ಓಕೆ. ಕ್ವಶನ್ ನೋಡಿ, ಎ ಬಿ ಸಿ ಇವರ ವೇತನ ಅಂದ್ರೆ ಸ್ಯಾಲ್ರಿ 6:4:1 ಅನುಪಾತದಲ್ಲಿದೆ. ಒಂದ್ ವೇಳೆ ಟೋಟಲ್ ಸ್ಯಾಲ್ರಿ 88,000 ರೂಪಾಯಿಗಳಾದರೆ ಟೋಟಲ್ ಸ್ಯಾಲ್ರಿ, ಎ ಸ್ಯಾಲ್ರಿ ಎಷ್ಟು? ₹60,000, ₹70,000, ₹48,000 ₹32,000 ಕೊಡ್ಲಾ? ಪೋಲ್ ಕೊಡ್ಲಾ? ಬರ್ತಾ ಇದೆ ನೋಡಿ,
ಫಾಸ್ಟ್ ಫಾಸ್ಟ್ ಕ್ವಿಕ್ ಇರ್ಬೇಕು ಕ್ವಿಕ್ ಇರ್ಬೇಕು. ನಿಮ್ದು ಇಲ್ಲಿ ಪ್ರಾಕ್ಟೀಸ್ ಆಗ್ತಾ ಇದೆ, ನಾ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಕ್ಲಾಸು ಆಗ್ಬೇಕು, ಪ್ರಾಕ್ಟೀಸು ಆಗ್ಬೇಕು. 92%, ವೆರಿ ಗುಡ್, ವೆರಿ ಗುಡ್. ಅವಾಗ ಹಿಂಗಿಂತ ಇಂಪ್ರೂವ್ಮೆಂಟ್ ಆಗಿದೆ, ವೆರಿ ಗುಡ್. ಸೊ ಇಲ್ಲಿ ಟೋಟಲ್ ಕೊಟ್ಟಿದಾನ, ಟೋಟಲ್ ನೋಡಿ, 6, 4, 10, 11 ಭಾಗ ಅಂದ್ರೆ 88,000. ಆಗ ನಮ್ಗೆ ಯಾರು ಬೇಕು, ಏದ್ ಬೇಕಾ, ಏದ್ ಎಷ್ಟಿದೆ, ಏದ್ 6 ಭಾಗ ಇದೆ. ಸೊ 11 × 88, 6 × 48, ಅಷ್ಟೇ ಆನ್ಸರ್, 48. ಸೊ ಆನ್ಸರ್ ಎಷ್ಟು, 48,000, 48,000. ಓಕೆ, ಸರಿ, ವೆರಿ ಗುಡ್. ಬನ್ನಿ ಹಾಗಾದ್ರೆ ಈಗ ಸ್ವಲ್ಪ ಟೈಪ್ ಚೇಂಜ್ ಮಾಡ್ತೀನಿ, ಈ ತರ ಕ್ವಶನ್ಸ್ ನ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಓಕೆ, ಓಕೆ, ಯಾವ ಟೈಪ್ ಕ್ವಶನ್ ನೋಡೋಣ ಬನ್ನಿ. ಈ ಅಧಿಕ ಅನ್ನೋದು ಬರುತ್ತೆ, ಅಧಿಕ ಅಥವಾ ಹೆಚ್ಚು ಅಂತ ಬರುತ್ತೆ. ಅಧಿಕ ಹೆಚ್ಚು ಅಂತ ಬಂದಾಗ ನಾವೇನ್ ಮಾಡ್ಬೇಕು ನೋಡ. ಸಿಂಪಲ್ ಕ್ವಶನ್, ನೋಡೋಣ ಹೇಗ್ ಸಾಲ್ವ್ ಮಾಡ್ತೀರ. ನೀವೇ ಸಾಲ್ವ್ ಮಾಡಿ ಆಮೇಲೆ ನಾ ಹೇಳ್ಕೊಡ್ತೀನಿ. ಬಾಯ್ಸ್ ಮತ್ತೆ ಗರ್ಲ್ಸ್ ಇದ್ದಾರೆ, 9:5 ಅನುಪಾತದಲ್ಲಿದ್ದಾರೆ. ಒಂದು ವೇಳೆ ಹುಡುಗರು ಬಾಯ್ಸ್ ಗರ್ಲ್ಸ್ ಗಿಂತ 20 ಹೆಚ್ಚಿದ್ದಾರೆ, ಬಾಯ್ಸ್ ಗರ್ಲ್ಸ್ ಗಿಂತ 20 ಹೆಚ್ಚಿದ್ರೆ, ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ 20 ಹೆಚ್ಚಿದ್ದರೆ ಏನ್ ಮಾಡ್ತೀರ. ಹಾಗಾದ್ರೆ ಟೋಟಲ್, ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು, ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು, ಒಟ್ಟು ವಿದ್ಯಾರ್ಥಿಗಳು ಎಷ್ಟು ಹೇಳಿ. ಒಂದ್ ವೇಳೆ ಹುಡುಗರ ಸಂಖ್ಯೆ ಹುಡುಗಿಯರಿಗಿಂತ 20 ಹೆಚ್ಚಿದ್ರೆ ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು, ಟೋಟಲ್ ನೋಡ ಎಷ್ಟು ಜನ ಕರೆಕ್ಟ್ ಆನ್ಸರ್ ಮಾಡ್ತೀವಿ. ಒಂದ್ ವೇಳೆ ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ 20 ಹೆಚ್ಚಿದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು. ಕೊಡ್ಲಾ, ಸೊ ಪೋಲ್ ಬರ್ತಾ ಇದೆ ನೋಡಿ. ಒಂದು 70% ಆಗ್ಬೋದಾ, 70% ದಾಟಿಸ್ತೀರಾ. ಓಹೋಹೋ, 46%. ಕ್ವಶನ್ ಅರ್ಥ ಮಾಡ್ಕೊಳ್ಳಿ, ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಹುಡುಗರ ಸಂಖ್ಯೆ ಹುಡುಗಿಯರ ಸಂಖ್ಯೆಗಿಂತ ಎಷ್ಟು ಹೆಚ್ಚಿದೆ, 20 ಹೆಚ್ಚಿದೆ. ನಾವೇನ್ ಮಾಡ್ಬೇಕು, ಚೆಕ್ ಮಾಡ್ಬೇಕು, ಹುಡುಗಿರ್ದ ಎಷ್ಟು ಭಾಗ ಇದೆ, ಹುಡುಗಿರ್ದ 5 ಭಾಗ ಇದೆ, ಹುಡುಗರ್ದು 9 ಭಾಗ ಇದೆ. ಹುಡುಗಿರ 5 ಭಾಗ ಹುಡುಗಿರಿದ್ರೆ 9 ಭಾಗ ಹುಡುಗರಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ಭಾಗ ಹೆಚ್ಚಾದ್ರು. ಓಕೆ, ಓಕೆ, ಪ್ರಿಶಾ ಕಿರಣ್ ಕೊಟ್ಟವ್ರು, ಪದ್ಮಶ್ರೀ ಕೊಟ್ಟವ್ರು, ಏನ್ರಿ ಫೋಟೋ ಒಂದೇ ಇಟ್ಕೊಂಡ್ಬಿಟ್ಟಿದ್ರಿ. ಪವನ್ ಸರ್, ಜಯಶ್ರೀ, ಲಲಿತಾ, ರಾಜಣ್ಣ ಸಬ್ರೆಡ್ಡಿ, ಅಭಿಷೇಕ್, ವಿಶ್ವನಾಥ್. ಓಕೆ, ಜಯಶ್ರೀ ಅವರು ನೀವು ಆ ಫೋಟೋ ಹಾಕೊಂಡ್ಬಿಟ್ರಿ. ಓಕೆ, ಸರಿ. ಈಗ ಹೆಚ್ಚು ಅಂತ ಅಂದಾಗ ನೋಡಿ, ಈಗ ನೆನ್ಪಿಟ್ಕೊಂಡ್ಬಿಡಿ, ಹೆಚ್ಚು ಅಂತ ಎಕ್ಸಾಮ್ ಅಲ್ಲಿ ಬಂತು ಅಂದ್ರೆ ಅದು ವ್ಯತ್ಯಾಸ ತಗೋಬೇಕು. ಹೆಚ್ಚು, ಕಡಿಮೆ, ಅಧಿಕ ಅಂತ ಬಂದ್ರೆ ಯು ಹ್ಯಾವ್ ಟು ಟೇಕ್ ದ ಡಿಫ್ರೆನ್ಸ್. ನೀವೇನ್ ಮಾಡ್ಬೇಕು, ವ್ಯತ್ಯಾಸ ತೆಗೆದುಕೊಳ್ಬೇಕು. ಈಗ ಹುಡುಗರು 9 ಭಾಗ ಇದ್ದಾರೆ, ಹುಡುಗಿರು 5 ಭಾಗ ಇದ್ರೆ ಎಷ್ಟು ಭಾಗ ಹೆಚ್ಚಿದ್ದಾರೆ, 4 ಭಾಗ ಹೆಚ್ಚಿದ್ದಾರೆ. ಹಾಗಾದ್ರೆ ಈ 4 ಭಾಗ ಹೆಚ್ಚೇನಿದಾರಲ್ಲ, ಅದೇ 20 ಹುಡುಗರು ಹೆಚ್ಚು. ಹಾಗಾದ್ರೆ 4 ಭಾಗ ಹೆಚ್ಚಿರೋದೇ ಆ 20 ಹುಡುಗರ್ರಿ ನೋಡಿ. 20 ಹುಡುಗರು ಹೆಚ್ಚಿದಾರಂದ್ರೆ ಅದೇ 4 ಭಾಗ ಹೆಚ್ಚಿದಾರಲ್ಲ, ಅದೇ 20 ಹುಡುಗರು. ಟೋಟಲ್ ಸ್ಟೂಡೆಂಟ್ಸ್ ಕೇಳಿದ, ಟೋಟಲ್ ಸ್ಟೂಡೆಂಟ್ಸ್ ಎಷ್ಟ್ರಿ, 9 ಭಾಗ ಹುಡುಗರು, 5 ಭಾಗ ಹುಡುಗಿರು, ಟೋಟಲ್ 14 ಭಾಗ ಆಯ್ತು. ಹಾಗಾದ್ರೆ ಈ 14 ಭಾಗ ಎಷ್ಟು. ಸೊ 4 × 5 = 20 14 × 5 ಎಷ್ಟ್ರಿ, 14 × 5 = 70 ಆಗತ್ತೆ. 14 × 5 ಎಷ್ಟ್ ಆಗತ್ತೆ, 70 ಆಗತ್ತೆ. ಸೊ ಆನ್ಸರ್ 70 ಆಗತ್ತೆ. ಅರ್ಥ ಆಯ್ತಾ? ಸೊ ಆನ್ಸರ್ ಎಷ್ಟಾಗುತ್ತೆ, 70 ಆಗುತ್ತೆ. ಅರ್ಥ ಆದ್ರೆ ಎಸ್ ಅಂತ ಕೊಡ್ರಿ, ಅರ್ಥ ಆದ್ರೆ ಎಸ್ ಅಂತ ಕೊಡಿ. ಅಧಿಕ ಅಂತಂದ್ರೆ ಅದು ಹುಡುಗರು ಅಲ್ಲ, ಹುಡುಗಿರು ಅಲ್ಲ, ಅದು ಅವ್ರ ನಡುವಿನ ಡಿಫ್ರೆನ್ಸ್ ಅದು. ಓಕೆ, ಓಕೆ, ಬನ್ನಿ ಇದೇ ತರ ಒಂದು ಕ್ವಶನ್ ಕೊಡ್ತೀನಿ, ಟ್ರೈ ಮಾಡಿ ನೋಡ್ರಿ. ಅಧಿಕ ಹುಡುಗರು ಅಧಿಕ ಇದ್ದಾರೆ, ಎಷ್ಟು ಅಧಿಕ ಇದ್ದಾರೆ, 20 ಹುಡುಗರು ಅಧಿಕ ಇದ್ದಾರೆ.
ಭಾಗದಲ್ಲಿ ಎಷ್ಟು 9 ಭಾಗ 5 ಭಾಗ 4 ಭಾಗ ಹೆಚ್ಚಿದ್ದಾರೆ ಅಂದ್ರೆ ಆ 4 ಭಾಗ ಹೆಚ್ಚಿರೋದೆ 20 ಹುಡುಗರು ಅಂದ್ರೆ 14 ಭಾಗ ಟೋಟಲ್ 9 5 14 ಭಾಗ ಅಂದ್ರೆ 70 ಬನ್ನಿ ಇದೇ ತರ ಒಂದು ಕ್ವೆಶ್ಚನ್ ಕೊಡ್ತೀನಿ ಟ್ರೈ ಮಾಡಿ ಒಬ್ಬ ಎಲೆಕ್ಷನ್ ಅಲ್ಲಿ ಇಬ್ರು ಜನ ನಿಲ್ತಾರೆ ಇಬ್ರೇ ನಿಲ್ತಾರೆ ಎಲೆಕ್ಷನ್ ಅಲ್ಲಿ ಇಬ್ರೇ ನಿಲ್ತಾರೆ ಒಬ್ನು ವಿನ್ನರ್ ಓಕೆ ಗೆದ್ದವನು ಅಂತ ಕೊಡ್ತೀನಿ ಒಬ್ನು ಗೆದ್ದವನು ಒಬ್ನು ಸೋತವನು ಓಕೆ ಒಬ್ನು ಗೆದ್ದವನು ಒಬ್ನು ಸೋತವನು ಗೆದ್ದವನು 16 ಭಾಗ ವೋಟ್ ತಗೊಂಡ್ರೆ ಸೋತವನು 9 ಭಾಗ ತಗೊಂಡಿದ್ದಾನೆ ಇಲ್ಲಿ ಗೆದ್ದವನು ಏನಿದಾನಲ್ಲ ಗೆದ್ದವನು 350 ವೋಟ್ 350 ವೋಟ್ ಇಂದ ಸೋತವನಿಗಿಂತ 350 ವೋಟ್ ಹೆಚ್ಚು ತಗೊಂಡಿದ್ದಾನೆ ಕ್ವೆಶ್ಚನ್ ಅರ್ಥ ಮಾಡ್ಕೊಳ್ಳಿ ಗೆದ್ದವನು ಸೋತವನಿಗಿಂತ 350 ವೋಟ್ ಹೆಚ್ಚು ತಗೊಂಡಿದ್ದಾನೆ ಹಾಗಾದ್ರೆ ಈ ಗೆದ್ದವನ ವೋಟ್ ಎಷ್ಟು ಹೇಳಿ ಈ ಗೆದ್ದವನ ವೋಟ್ ಎಷ್ಟು ವಿನ್ನರ್ ಲೂಸರ್ ರೀ ಓಕೆ ವಿನ್ನರ್ ಮತ್ತೆ ಲೂಸರ್ ಸೊ ವಿನ್ನರ್ ದು 16 ಪಾರ್ಟ್ ಇದ್ರೆ ಲೂಸರ್ ದು 9 ಪಾರ್ಟ್ ಇದೆ ಗೆದ್ದವನು 350 ವೋಟ್ ಹೆಚ್ಚು ತಗೊಂಡಿದ್ದಾನೆ ಈ ಹೆಚ್ಚು ಅಂತ ನೆನ್ಪಿಡ್ಕೊಳ್ಳಿ ನಾನು ಹೇಳ್ತಿರೋದು ಹೆಚ್ಚು ಹೆಚ್ಚು ಸೊ ಹಾಗಾದ್ರೆ ಗೆದ್ದವನು ವೋಟ್ ಎಷ್ಟಿದೆ ಕ್ವಶನ್ ಯಾರ್ ಕೇಳಿದಾನೆ ಯಾರ್ದು ಕಂಡು ಹಿಡಬೇಕು ಹೇಳಿ ಗೆದ್ದವನ್ ಎಷ್ಟು ಅಂತ ಕಂಡು ಹಿಡಬೇಕು ಹೇಳಿ ಸೊ ಗೆದ್ದವನ್ ಎಷ್ಟು ಓಕೆ ಓಕೆ 800 900 ಓಕೆ ಸರಿ ಪೋಲ್ ಬರ್ತಾ ಇದೆ ನೋಡಿ ಅಲ್ರಿ ಕ್ವಶನ್ ನಾನು ನೀವ್ ಏನ್ ಮಾಡ್ತೀನಿ ನೋಡ್ರಿ ಅಲ್ಲಿ 28 ಕ್ವಶನ್ ಹೋದ್ ಕ್ವಶನ್ ಹೆಂಗ್ ಕೊಟ್ಟಿರಿ ಅದನ್ನೇ ಕಾಪಿ ಪೇಸ್ಟ್ ಮಾಡ್ತಿರಲ್ರಿ ಕ್ವಶನ್ ಅಲ್ಲಿ ಏನ್ ಕೇಳಿದಾನ ಅದನ್ನ ಅರ್ಥ ಮಾಡ್ಕೋಬೇಕು ಅಲ್ಲಿ ಟೋಟಲ್ ಕೇಳಿದ್ದ ಟೋಟಲ್ ಕೊಟ್ಟೆ ಇಲ್ಲಿ ಟೋಟಲ್ ಕೇಳಿದ್ರಿ ಓಕೆ ಬನ್ನಿ ಇದನ್ನ ಹೇಗ್ ಸಾಲ್ವ್ ಮಾಡ್ಬೇಕು ನೋಡೋಣ ಈಗ 16 ಭಾಗ ಗೆದ್ದವನು ಗೆದ್ದವನು ತಗೊಂಡಿದ್ದು ಓಟ್ ಎಷ್ಟು 16 ಭಾಗ 16 ಭಾಗ ಗೆದ್ದವನು ಸೋತವನು 9 ಭಾಗ ಓಕೆ ರಿಷಾ ಕಿರಣ್ ಕೊಟ್ಟೂರ್ ಪದ್ಮಶ್ರೀ ಕೊಟ್ಟೂರ್ ಲಲಿತಾ ಜಯಶ್ರೀ ಕೊಟ್ಟೂರ್ ಸಬ್ ರೆಡ್ಡಿ ರಾಜಣ್ಣ ಅಭಿಷೇಕ್ ವಿಶ್ವನಾಥ್ ಭವ್ಯ ಈಗ 16 ಭಾಗ ಗೆದ್ದವನು ತಗೊಂಡಿದ್ದಾನೆ 9 ಭಾಗ ಸೋತವನು ತಗೊಂಡಿದ್ದಾನೆ ಇವನು ಎಷ್ಟು ಜಾಸ್ತಿ ತಗೊಂಡಿದ್ದಾನೆ ಅಂದ್ರೆ ಗೆದ್ದವನು 7 ಭಾಗ ಜಾಸ್ತಿ ತಗೊಂಡಿದ್ದಾನೆ ಓಕೆ ಜಾಸ್ತಿ ತಗೊಂಡಿದ್ದಾನೆ 7 ಭಾಗ ಜಾಸ್ತಿ ತಗೊಂಡಿದ್ದಾನೆ ಆ 7 ಭಾಗ ಜಾಸ್ತಿ ತಗೊಂಡಿದ್ದಾನಲ್ಲ ಅದೇ 350 ವೋಟ್ ಜಾಸ್ತಿ ತಗೊಂಡಿದ್ದು ಹಾಗಾದ್ರೆ 7 ಭಾಗ 350 ಓಟ ಅಂದ್ರೆ ಗೆದ್ದವನ್ ಎಷ್ಟು ಅಂತ ಕೇಳಿದಾನೆ ಗೆದ್ದವನ್ 16 ಭಾಗ ಈ 16 ಭಾಗ ಎಷ್ಟು ಓಕೆ ಏಳು ಎಷ್ಟ್ಲೆ ರೀ ಏಳು ಎಷ್ಟ್ಲೆ 350 ಏಳು ಐದ್ಲೆ 35 ಓಕೆ ಬಟ್ ಏಳು 50ಲೆ 350 ಆಗುತ್ತೆ ಅದೇ ರೀತಿ 16 50ಲೆ ಮಾಡಿದ್ರೆ 16 ಐದ್ಲೆ 80 ಬಟ್ 50ಲೆ ಅಂತ ಕೇಳಿದಕ್ಕೆ ಒಂದ್ ಸೊನ್ನೆ ಜಾಸ್ತಿ ಆಗುತ್ತೆ ಆನ್ಸರ್ 800 ಆಗುತ್ತೆ ಬಟ್ ನೀವೇನ್ ಮಾಡಿರಿ ಟೋಟಲ್ ಮಾಡಿರಿ ಯಾಕಂದ್ರೆ ಸರ್ ನೀವ್ ಹಿಂದೆ ಟೋಟಲ್ ಅಲ್ಲಿ ಟೋಟಲ್ ಕೇಳಿದ್ದೆ ಟೋಟಲ್ ಮಾಡಿದೆ ಇಲ್ಲಿ ನಾನು ಕೇಳಿದ್ದು ಬಾಯ್ಸ್ ಅಲ್ಲ ಗೆದ್ದು ಅಂತ ಕೇಳಿದ್ದೀನಿ ಓಕೆ ಸೊ ಆನ್ಸರ್ 800 ಸೋತೋರ್ದು ಕೇಳಿದ್ರೆ 9 ಭಾಗ ಅಂತ ತಗೋಬೇಕಿತ್ತು ಓಕೆ ಅರ್ಥ ಆದ್ರೆ ಎಸ್ ಅಂತ ಕೊಡ್ರಿ ಅರ್ಥ ಆದ್ರೆ ಎಸ್ ಅಂತ ಕೊಡಿ 94% ವೆರಿ ಗುಡ್ ಓಕೆ ಒಂದ್ ಕೆಲಸ ಮಾಡಿ ಇದೇ ತರ ಸ್ವಲ್ಪ ಬೇರೆ ಕ್ವಶನ್ ಕೊಡ್ತೀನಿ ಇದನ್ನ ಟ್ರೈ ಮಾಡಿ ಎ ಇಸ್ ಟು ಬಿ 5:12 ಎ ಇಸ್ ಟು ಬಿ 5:12 ಒಂದ್ ವೇಳೆ ಬಿ 21,000 ಅಲ್ಲ ಎ ಸ್ಯಾಲ್ರಿ 5 ಭಾಗ ಆದ್ರೆ ಬಿ 12 ಎದು 21,000 ರೂಪಾಯಿ ಕಡಿಮೆ ಇದೆ ಏದು 21,000 ರೂಪಾಯಿ ಬಿಗಿಂತ ಕಡಿಮೆ ಇದೆ ಬಿಗಿಂತ 21,000 ರೂಪಾಯಿ ಕಡಿಮೆ ಇದ್ರೆ ಏದು ಸ್ಯಾಲ್ರಿ ಎಷ್ಟು ಹೇಳು ಏದು 5 ಭಾಗ ಬಿದ 12 ಭಾಗ ಎ ಸ್ಯಾಲ್ರಿ ಬಿಗಿಂತ 21,000 ರೂಪಾಯಿ ಕಡಿಮೆ ಇದ್ರೆ ಎ ಸ್ಯಾಲ್ರಿ ಎಷ್ಟು ಓಕೆ ಕ್ವಶನ್ ಆಪ್ಷನ್ ಬರ್ತಾ ಇದೆ ನೋಡಿ 5,000
ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ. ಕೊಡ್ಲಾ ನೋಡಿ ಎಷ್ಟು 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 ಜಾಸ್ತಿ ಇದೆ. ಜಾಸ್ತಿ ಜಾಸ್ತಿ ಇಪ್ಪತ್ತೊಂದು ಸಾವಿರ ಇದೆ. ಎ ಸ್ಯಾಲ್ರಿ ಎಷ್ಟು ಅಂತ ಕೇಳ್ದೆ. ಓಕೆ ಬಂತು ನೋಡಿ, ಪೋಲ್ ಬಂತು. ಹಾ ವೆರಿ ಗುಡ್, ವೆರಿ ಗುಡ್, ಸೂಪರ್. 90% ಮಾಡಿದ್ರು ಮುಗಿಯಂಬೋ ಖುಷುವ. ಓಕೆ ಸೊ ಇಪ್ಪತ್ತೊಂದು ಸಾವಿರ ಕಡಿಮೆ ತಗೊಂಡಿದ್ದಾರೆ ಅಂದ್ರೆ ಇವ್ರಿಗಿಂತ ಇವನ್ ಎಷ್ಟು ಕಡಿಮೆ ತಗೊಂಡಿದ್ದಾನೆ, ಇವನು ಏಳು ಕಡಿಮೆ ತಗೊಂಡಿದ್ದಾನೆ. ಓಕೆ ಆ ಏಳು ಕಡಿಮೆ ತಗೊಂಡಿದ್ದಾನಲ್ಲ ಅದೇ ಇಪ್ಪತ್ತೊಂದು ಸಾವಿರ ಆದ್ರೆ ಏದ್ ಎಷ್ಟು, ಏದ್ ಐದು ಭಾಗ, ಏಳು ಮೂರ್ಲೆ ಇಪ್ಪತ್ತೊಂದು, ಐದು ಮೂರ್ಲೆ ಹದಿನೈದು. ಸೊ ಹಂಗಾರ ಆನ್ಸರ್ ಏನಾಗುತ್ತೆ, ಹದಿನೈದು ಸಾವಿರ ಆಗುತ್ತೆ. ಸೊ ಹಾಗಾರ ಆಪ್ಷನ್ ಸಿ, ಹದಿನೈದು ಸಾವಿರ. ಸೊ ಈಗ ರೀಸೆಂಟ್ ಕೆಎಸ್ ಎಕ್ಸಾಮ್ ಇದು ಯಾವ್ದೇ ಇರ್ಲಿ, ವರಿ ಮಾಡ್ಕೊಂಡು ಹೋಗ್ಬಿಡಿ, ನಾ ಪರ್ಫೆಕ್ಟ್ ಮಾಡಿಸ್ಬಿಡ್ತೀನಿ ನಿಮ್ಗೆ. ಓಕೆ ಸೊ ಪ್ರಿಶಾ, ಕಿರಣ್ ಕೊಟ್ಟೂರ್, ಪದ್ಮಶ್ರೀ ಕೊಟ್ಟೂರ್, ಲಲಿತಾ, ಜಯಶ್ರೀ, ಸಬ್ ರೆಡ್ಡಿ, ಅಭಿಷೇಕ, ವಿಶ್ವನಾಥ್, ಭೋಗ, ಚೇತನ್ ರಾ. ಓಕೆ ವೆರಿ ಗುಡ್. ಓಕೆ ಬನ್ನಿ ಈಗ ನೆಕ್ಸ್ಟ್ ಕ್ವಶನ್. ಕ್ವಶನ್ ಏನಿದೆ, ಎ ಬಿ ಸಿ, ಎ ಇಷ್ಟು, ಬಿ ಇಷ್ಟು, ಸಿ ಏದ ಆರು ಭಾಗ, ಬಿದು ಐದು ಭಾಗ, ಸಿದು ನಾಲ್ಕು ಭಾಗ. ಎ ಸ್ಯಾಲ್ರಿ, ಬಿ ಸ್ಯಾಲ್ರಿ, ಸಿ ಸ್ಯಾಲ್ರಿ ಕೊಟ್ಟಿದ್ದಾರೆ. ಒಂದ್ ವೇಳೆ ಎ ಸ್ಯಾಲ್ರಿ ಏನ, ಎ ಸ್ಯಾಲ್ರಿ ಸಿಗಿಂತ, ಸಿಗಿಂತ ನಾಲ್ಕ್ ಸಾವಿರ ಹೆಚ್ಚಿದ್ರೆ, ಏದು ಸಿಗಿಂತ ನಾಲ್ಕ್ ಸಾವಿರ ಹೆಚ್ಚಿದ್ರೆ ಟೋಟಲ್ ಸ್ಯಾಲ್ರಿ ಹೇಳ್ರಿ. ಟೋಟಲ್ ಎಷ್ಟು, ಟೋಟಲ್ ಸ್ಯಾಲ್ರಿ ಎಷ್ಟು ಹೇಳ್ರಿ. ಎ ಸ್ಯಾಲ್ರಿ ಏನಾದ್ರು ಸಿಗಿಂತ ನಾಲ್ಕ್ ಸಾವಿರ ಹೆಚ್ಚಿದ್ರೆ ಟೋಟಲ್ ಎಷ್ಟು. ಓಕೆ ಹೇಳಿ. ಸೊ ಟೋಟಲ್ ಸ್ಯಾಲ್ರಿ ಕೇಳಿದಾನೆ, ಟೋಟಲ್ ಕೇಳಿದಾನೆ. ಓಕೆ ಕೊಡ್ಲಾ ಪೋಲ್ ಕೊಡ್ಲಾ. ಸೊ ಟೋಟಲ್ ಎಷ್ಟು ಅಂತ ಹೇಳ್ಬೇಕು. ಸೆವೆಂಟಿ ಸಿಕ್ಸ್ ಪರ್ಸೆಂಟ್, ಸ್ವಲ್ಪ ಜಾಸ್ತಿ ನಂಬರ್ ಆದ್ರೆ ಪ್ರಾಬ್ಲಮ್ ಆಗುತ್ತಲ್ಲ ನೋಡ್ರಿ. ನಾಲ್ಕ್ ಸಾವಿರ ಹೆಚ್ಚು ಯಾರು ತಗೊಂಡಿದ್ದಾನೆ, ಎ ಸಿಗಿಂತ ನಾಲ್ಕ್ ಸಾವಿರ ಹೆಚ್ಚು ತಗೊಂಡಿದ್ದಾನೆ. ಸೊ ಆರು ಭಾಗ ಎದು, ನಾಲ್ಕು ಭಾಗ ಬಿದು. ಸೊ ಎಷ್ಟು ಭಾಗ ಹೆಚ್ಚಿದೆ, ಎರಡು ಭಾಗ ಹೆಚ್ಚು ಅಂತಂದ್ರೆ ವ್ಯತ್ಯಾಸ, ಹೆಚ್ಚು ಅಂತಂದ್ರೆ ವ್ಯತ್ಯಾಸ, ಹೆಚ್ಚು ಅಂದ್ರೆ ವ್ಯತ್ಯಾಸ ಅಷ್ಟೇ. ಸೊ ಎರಡು ಭಾಗ ವ್ಯತ್ಯಾಸ ಇದೆ, ಆ ಎರಡು ಭಾಗ ಅಂತಂದ್ರೆ ನಾಲ್ಕು ಸಾವಿರ. ನಾನು ನಾಲ್ಕು ಅಷ್ಟೇ ಬರ್ಕೋತೀನಿ, ಆಮೇಲೆ ಏನು ಸಾವಿರ ಚಿಲ್ಲರೆ ಅವು ಬಿಟ್ಬಿಡ್ರಿ. ಎರಡು ಅಂದ್ರೆ ನಾಲ್ಕು ಸಾವಿರ. ಓಕೆ ಎರಡು ಅಂದ್ರೆ ನಾಲ್ಕು ಸಾವಿರ, ನಾನು ಫೋರ್ ಕೆ ಅಂತ ಬರ್ಕೋತೀನಿ ನೋಡ್ರಿ. ಎರಡು ಭಾಗ ನಾಲ್ಕು ಅಂದ್ರೆ ಹಾಗಾದ್ರೆ ಒಂದು ಭಾಗ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಎರಡ್ಲೆ ನಾಲ್ಕು. ಸೊ ಟೋಟಲ್, ಟೋಟಲ್ ಹಾಗಾದ್ರೆ ಟೋಟಲ್ ಎಷ್ಟು, ಆರು ಭಾಗ, ಐದು ಭಾಗ, ನಾಲ್ಕು ಭಾಗ. ಸೊ ಟೋಟಲ್ ಎಷ್ಟಾಯ್ತು, ಟೋಟಲ್ ಹದಿನೈದು ಭಾಗ ಆಗುತ್ತೆ. ಸೊ ಹಾಗಾದ್ರೆ ಹದಿನೈದು ಎರಡ್ಲೆ ಎಷ್ಟು, ಹದಿನೈದು ಎರಡ್ಲೆ ಮೂವತ್ತು. ಸೊ ಆನ್ಸರ್ ಮೂವತ್ತು ಸಾವಿರ, ಆಪ್ಷನ್ ಡಿ. ಅರ್ಥ ಆದ್ರೆ ಎಸ್ ಅಂತ ಕೊಡಿ, ಅರ್ಥ ಆದ್ರೆ ಎಸ್ ಅಂತ ಕೊಡಿ. ಫ್ರೆಂಡ್ಸ್ ನಾನೀಗ ನೆಕ್ಸ್ಟ್ ಮತ್ತೆ ಇದರಲ್ಲಿ ಕಾಯಿನ್ಸ್ ಬರುತ್ತೆ, ಆ ಕಾಯಿನ್ಸ್ ವ್ಯಾಲ್ಯೂ ಮತ್ತೆ ಎಷ್ಟು ಕಾಯಿನ್ಸ್ ಇದಾವೆ ಕೆ ಎಸ್ ಅಲ್ಲಿ ಕೇಳಿದ್ದಾನೆ. ಸೊ ಆತರ ಕ್ವಶನ್ಸ್ ಸಾಲ್ವ್ ಮಾಡಿಸ್ಬೇಕು ನಾನು. ಓಕೆ ಸೊ ಆತರ ಕ್ವಶನ್ಸ್ ಕೂಡ ಸಾಲ್ವ್ ಮಾಡಿಸ್ತೀನಿ. ಓಕೆ ಈ ಕ್ವಶನ್ ಸಾಲ್ವ್ ಮಾಡ್ತೀರಾ, ಒಂದು ಇದನ್ನ ಫಾಸ್ಟ್ ಆಗಿ ಸಾಲ್ವ್ ಮಾಡ್ಬಿಡಿ. ಏಳು ಸಾವಿರದ ಐದ್ನೂರ ಅನ್ನು, ಏಳು ಸಾವಿರದ ಐದ್ನೂರು ರೂಪಾಯಿಯನ್ನ ಎ ಬಿ ಸಿ ಗಳಿಗೆ ಏಳು ಇಷ್ಟು ಐದು ಇಷ್ಟು ಮೂರರ ಅನುಪಾತದಲ್ಲಿ ಹಂಚಿದಾಗ, ಏಳು ಸಾವಿರದ ಐದ್ನೂರನ್ನ ಎ ಬಿ ಸಿಗೆ ಏಳು ಇಷ್ಟು ಐದು ಇಷ್ಟು ಮೂರರ ಅನುಪಾತದಲ್ಲಿ ಹಂಚಿದಾಗ ಸಿಗೆ ಎಷ್ಟು ಬರಬೇಕು ದುಡ್ಡು, ಸಿಗೆ ಎಷ್ಟು ದುಡ್ಡು ಬರುತ್ತೆ. ಹಾ ಬಂತು ನೋಡು, ಮೂರ್ ಸಾವಿರದ ಐದ್ನೂರು
2500 1500 ಡಿ 1000 ಹೇಳಿ ಓಕೆ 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 ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬಂತು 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 ನೋಡಿ ಓ ವೆರಿ ಗುಡ್ 86% 86% ಹೇಳಿ ಹೌ ಇಸ್ ದ ಜೋಶ್ ಉಕ್ಕಿ ಉಕ್ಕಿ ಹರಿಬೇಕ್ರೆ ಹಂಗೆ ಜೋಶ ನೈಸ್ಲಿ ಡನ್ ನೈಸ್ಲಿ ಡನ್ ನೈಸ್ಲಿ ಡನ್ ಸೂಪರ್ ಹೈ ಮಸ್ತ್ ಸೂಪರ್ ಇನ್ನು ಜಾಸ್ತಿ ಇದೆ ಚಿಂದಿ 15,000 ಮಸ್ತ್ 10,000 ಓಕೆ ಸೂಪರ್ ಕ್ಲಾಸ್ ಉಕ್ಕಿ ಬರ್ತದೆ ಓಕೆ ಪ್ರಿಷಾ ಕಿರಣ್ ಕೊಟ್ಟೂರ್ ಪದ್ಮಶ್ರೀ ಕೊಟ್ಟೂರ್ ಜಯಶ್ರೀ ಕೊಟ್ಟೂರ್ ಸಬ್ ರೆಡ್ಡಿ ಅಭಿಷೇಕ್ ವಿಶ್ವನಾಥ್ ಚೇತನ್ ರಾಜ್ ಭವ್ಯ ಮಹರ್ಷಿ ಒಂದ್ಸತೆ ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ಬಿಡ್ರಿ ಸೂಪರ್ ಸೂಪರ್ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಸೊ ನಿಮ್ಗೆ ನಿಮ್ ಮೆಸೇಜ್ ಈ ತರ ನಿಮ್ದು ಏನೋ ಫೀಡ್ಬ್ಯಾಕ್ ನೋಡಿದಾಗ ಖುಷಿ ಆಗುತ್ತೆ ಇನ್ನೂ ಚೆನ್ನಾಗಿ ಅನ್ಕೋತೀನಿ ನಾಳೆ ಇನ್ನೂ ಚೆನ್ನಾಗಿ ಮಾಡೋಣ ನಾಳೆ ಬೆಳಗಿನ ಕ್ಲಾಸ್ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಟೈಮ್ ಹೋಗೋದೆ ಗೊತ್ತಾಗಲ್ಲ ಸೂಪರ್ ಸರ್ ಇರುತ್ತೆ ಕ್ಲಾಸ್ ಅಂಡರ್ಸ್ಟುಡ್ ಓಕೆ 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 ಸರಿ ಸ್ಕ್ರೀನ್ ಶಾಟ್ ಹೊಡ್ಕೊಂಡ್ರ ಓಕೆ ಸೊ ನೋಡಿ ಟೋಟಲ್ 7500 ಎ ಬಿ ಸಿಗೆ ಹಂಚ್ಬೇಕಂತೆ ಸೊ ಟೋಟಲ್ ಎಷ್ಟು ಭಾಗ ಇದೆ 7 ಭಾಗ 5 ಭಾಗ 3 ಭಾಗ ಸೊ ಟೋಟಲ್ ಎಷ್ಟು 15 ಭಾಗ ಆ 15 ಭಾಗನ 7500 ಆದ್ರೆ ಸೀದ್ ಎಷ್ಟಿದೆ ಸೀದ್ 3 ಭಾಗ ಇದೆ ಓಕೆ 15 5 75 2 0 ಇಟ್ಬಿಡ್ರಿ ಹಂಗೆ ಸೊ ಇದಕ್ಕೂ 500 ಗುಣಾಕಾರ ಮಾಡಿದ್ರೆ 1500 ಆಗುತ್ತೆ ಸೊ ಹಾಗಾದ್ರೆ 1500 ಆಗುತ್ತೆ ಓಕೆ ಓಕೆ ಕೊಟ್ಟೂರ್ ಫ್ಯಾಮಿಲಿ ಅವ್ರದ್ದು ಹವಾ ಇವತ್ತು ಓಕೆ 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 ಸೊ ಟೈಮ್ ಹೋಗೋದೆ ಗೊತ್ತಾಗಲ್ಲ ವೆರಿ ಗುಡ್ ಸಿ ಡಿವೈಡ್ ಬೈ 7th ಓಕೆ ಪಾರ್ಟಿ ಓಕೆ ಬೆಂಕಿ ಕ್ಲಾಸ್ ಸರ್ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಓಕೆ ಈಗ ಏನ್ ಮಾಡೋಣ ನೆಕ್ಸ್ಟ್ ಏನ್ ಮಾಡೋಣ ಇದ್ರದ್ದು ಸ್ವಲ್ಪ ಹೈ ಲೆವೆಲ್ ಕ್ವಶನ್ಸ್ ತಗೋತೀನಿ ಆಯ್ತಾ ಸರಿನಾ ನೆಕ್ಸ್ಟ್ ಹೈ ಲೆವೆಲ್ ಕ್ವಶನ್ಸ್ ತಗೊಳ್ಳ ಹಾಗಾದ್ರೆ ಯು ಆರ್ ಮೈ ಮ್ಯಾಥ್ಸ್ ಗುರು ಓಕೆ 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 ಸರಿ ಫ್ರೆಂಡ್ಸ್ ಆಮೇಲೆ ಇನ್ನೊಂದು ಹೇಳ್ತಾ ಇದೀನಿ ನೋಡಿ ಈಗ ನಾನು ಬೆಳಗಿನ ಕ್ಲಾಸ್ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಅರ್ಧ ತಾಸು ಕ್ವಿಜ್ ಇಡ್ಲೇಬೇಕು ಕ್ವಿಜ್ ಇಲ್ಲ ಅಂದ್ರೆ ನೀವೇನು ಕಲಿಯಕ್ಕಾಗಲ್ಲ ಯಾಕಂದ್ರೆ ಮೈಂಡ್ಗೆ ಸಡನ್ ಆಗಿ ನೀವು ಕ್ವಶನ್ ಕೊಟ್ಟಾಗ ಆನ್ಸರ್ ಮಾಡೋ ಕಲೆಗೆ ಬೆಳಿಬೇಕು ಸೊ ಓಕೆ ನಾ ಕ್ಲಾಸಸ್ ಮಾಡ್ತಾ ಇರ್ತೀನಿ ಕ್ವಿಜ್ ಹಾಫ್ ಸೆಷನ್ ಹಾಫ್ ಸೆಷನ್ ಕ್ಲಾಸ್ ಓಕೆ ಯಾಕ್ರಿ ನವೀನ್ ಪ್ರಸಾದ್ ಅವರೇ ಓಕೆ ಓಕೆ ಬೆಂಕಿ ಬೆಂಕಿ ನಮ್ಮ ಪಾಲಿಗೆ ದೇವರು ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ಮ ಅಭಿಮಾನ ಹೀಗೆ ಇರಲಿ ಸೊ ಓಕೆ ನನ್ನಿಂದ ಎಷ್ಟಾಗುತ್ತಷ್ಟು ನಾ ಕ್ಲಾಸ್ ನ ಚೆನ್ನಾಗಿ ಮಾಡಕ್ ಟ್ರೈ ಮಾಡ್ತೀನಿ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಯಾಕೋ ಶರತ್ ಎಷ್ಟ್ ದಿನ ಬರ್ಡೇ ಮಾಡ್ತೀವಿ ಒಂದೊಂದ ನನ್ ಬರ್ಡೇ ಇದ್ದಾಗ ನಾನೇ ಹೇಳ್ತೀನಿ ಇವತ್ತು ನನ್ ಬರ್ಡೇ ಇದೆ ಸೊ ವಿಶ್ ಮಾಡ್ರಿ ಅಂತ ಯು ಆರ್ ಮೈ ಫೇವ್ರೆಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಮುಗ್ಯಾಂಬೋ ಖುಷ್ವ ಓಕೆ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ಓಕೆ ಫ್ರೆಂಡ್ಸ್ ಹಾಗಾದ್ರೆ ನೋಡಿ ನನ್ನ ಈಗ ರೆಗ್ಯುಲರ್ ಇರುತ್ತೆ ಇನ್ಮೇಲಂತೂ ರೆಗ್ಯುಲರ್ ಇರುತ್ತೆ ನೋಡಿ ಬೆಳಗ್ಗೆ 10 ಗಂಟೆಗೆ ನೋಡಿ ನಿಮ್ ಫ್ರೆಂಡ್ಸ್ಗಳಿಗೂ ಹೇಳಿ ನಿಮ್ ಫ್ರೆಂಡ್ಸ್ಗಳಿಗೂ ಹೇಳಿ ಅವ್ರಿಗೂ ಕ್ಲಾಸ್ ಅಟೆಂಡ್ ಮಾಡಕ್ ಹೇಳಿ ಸೊ ಯಾಕಂದ್ರೆ ಸ್ಟಾರ್ಟಿಂಗ್ ಈಗಲೇ ಬೇಸಿಕ್ ಕ್ಲಾಸ್ ಸ್ಟಾರ್ಟ್ ಆಗಿದೆ ಎಷ್ಟೋ ಜನ ಗೊತ್ತಿರಲ್ಲ ಓಕೆ ಸೊ ನೀವು ಅವ್ರಿಗೂ ಹೇಳಿ ಅವರು ಅವ್ರಿಗೂ ಇಂಪ್ರೂವ್ಮೆಂಟ್ ಆಗ್ಲಿ ಆಮೇಲೆ ನೆಕ್ಸ್ಟ್ ಬರ್ತಾ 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 ರಿಪೀಟ್ ಅಂತಾರೆ ಅವ್ರ ಹಿಂದಿನ ಕ್ಲಾಸ್ನ ಓಕೆ ಆಮೇಲೆ ಆ ಕ್ಲಾಸ್ಗಳು ಎಲ್ಲೂ ಹೋಗ್ತಾವ ಗೊತ್ತಾಗಲ್ಲ ಹೋಗ್ಬಿಡ್ತವೆ ಓಕೆ ಇನ್ಮೇಲೆ ಅದೇ ನೋಡ್ರಿ 6 ಗಂಟೆ ಕ್ಲಾಸ್ ಎಂಜಾಯ್ ಮಾಡಿದ್ರ ಓಕೆ 6 ಗಂಟೆ ಕ್ಲಾಸ್ ಎಷ್ಟ್ ಜನ ಅಟೆಂಡ್ ಮಾಡಿದ್ರೆ 6 ಕ್ಲಾಸ್ ಕ್ಯಾಲ್ಕುಲೇಷನ್ ಸ್ಪೀಡ್ ಕ್ಯಾಲ್ಕುಲೇಷನ್ ಚೆನ್ನಾಗಿ ಅನಿಸ್ತಾ 6 ಗಂಟೆ ಕ್ಲಾಸ್ ಓಕೆ ಇನ್ಮೇಲೆ ನಾನು ಎಲ್ಲದಕ್ಕೂ ಏನ್ ಮಾಡ್ತೀನಿ ಕ್ವಿಜ್ ಕ್ವಿಜ್ ಎಲ್ಲಾದ್ರು ಕ್ವಿಜ್ ಕೊಡ್ಲೇಬೇಕು ಫ್ರೆಂಡ್ಸ್ ಕ್ವಿಜ್ ಇಲ್ಲ ಅಂತಂದ್ರೆ ನಿಮ್ಗೆ ಕಲಿಯಕ್ ಆಗಲ್ಲ ಕ್ವಿಜ್ ಅದು ನೆಕ್ಸ್ಟ್ ಕ್ಲಾಸ್ ಚಾಪ್ಟರ್ ವೈಸ್ ಓಕೆ ಚಾಪ್ಟರ್ ವೈಸ್ ಕ್ಲಾಸ್ ಇರುತ್ತೆ ಓಕೆ
ಓಕೆ ಸೊ ನೋಡಿ ನೋಟಿಫಿಕೇಶನ್ ನಿನ್ನೆ ಕ್ಲಾಸ್ ಅನ್ನ ಇರಲಿಲ್ಲ ಬಟ್ ನಮ್ಗೆ ಇನ್ಮೇಲೆ ನಾಳೆಯಿಂದ ರೆಗ್ಯುಲರ್ 10 ಗಂಟೆ 6 ಗಂಟೆ 8 ಗಂಟೆ ಇರುತ್ತೆ. ಆಮೇಲೆ ನೋಡಿ ಫ್ರೆಂಡ್ಸ್, ಯಾರಿಗಾದ್ರೂ ನೀವು ಕೆ ಎಸ್ ಸರ್ ಹತ್ರ ಬಂತು ನಮ್ಗೆ ರೆಕಾರ್ಡೆಡ್ ಕ್ಲಾಸ್ ನೋಡ್ತೀವಿ ಸರ್ ಅಂತಂದ್ರೆ ನೀವು ಪ್ಲಸ್ 1 ಮಂತ್ ಬೇಕಾದ್ ತಗೊಳ್ಳಿ. 1 ಮಂತ್ ಸಬ್ಸ್ಕ್ರಿಪ್ಷನ್ ತಗೊಳ್ಳಿ ಬೇಕಾದ್ರೆ. 1 ಮಂತ್ ಸಬ್ಸ್ಕ್ರಿಪ್ಷನ್ ತಗೊಂಡು ರೆಕಾರ್ಡೆಡ್ ಎಲ್ಲ ನೋಡಿ. ನಿಮ್ಗೆ ಅದ್ ಹೇಗೆ ಅಂತಂದ್ರೆ 8666007067. ನಾನು ಒಂದು ಕ್ಲಾಸ್ ಲಿಂಕ್ ಹಾಕ್ತೀನಿ ನಿಮ್ಗೆ. ಕೆ ಎಸ್ ಮತ್ತೆ ಎಫ್ ಡಿ ಎ ಎಸ್ ಡಿ ಎ ಇದೊಂದು ಹೊಸ ಮ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗಿದೆ ನೋಡಿ, ಅದನ್ನ ಜಾಯ್ನ್ ಆಗಿ ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ ಓಕೆ ಸೊ ಎಂಜಾಯ್ ಮಾಡ್ತಾ ಇದ್ದೀರಲ್ಲ. ಸೊ ಯಾರು ನೀವು ಸಿಲೆಬಸ್ ಪ್ರಕಾರ ನೋಡಿ, ಇಷ್ಟೆಲ್ಲ ಚಾಪ್ಟರ್ ಇದೆ, ಇಷ್ಟು 34 ಚಾಪ್ಟರ್ ನೀವು ಕಲಿಬೇಕು ಅಂತಂದ್ರೆ ನೀವು ಪ್ಲಸ್ ಜಾಯ್ನ್ ಆಗಿ, ಪ್ಲಸ್ ಅಲ್ಲಿ ಜಾಯ್ನ್ ಆಗಿ ನೀವೆಲ್ಲ ಪರ್ಫೆಕ್ಟ್ ಆಗ್ಬೋದು ರೆಕಾರ್ಡೆಡ್ ಕ್ಲಾಸ್. ಓಕೆ ಲವ್ಲಿ, ಓಕೆ ವೆರಿ ಗುಡ್ ವೆರಿ ಗುಡ್. ಓಕೆ ಮಾರ್ನಿಂಗ್ 10:05 ತಗೊಳ್ಳಿ. ಓಕೆ ಆಗತ್ತೆ, 5 ನಿಮಿಷ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ ಸೊ ನೋಡಿ ಫ್ರೆಂಡ್ಸ್, ಬ್ಯಾಂಕ್ ಕ್ಲಾಸಸ್ ಇರುತ್ತೆ, ಅದೇ ಜೊತೆ ಕೆ ಎಸ್ ಕ್ಲಾಸ್ ಇರುತ್ತೆ. ನೀವೇನಾದ್ರು 1 ಇಯರ್ ಬ್ಯಾಚ್ ಕೋರ್ಸ್ ತಗೋತೀರಾ ಅಂತಂದ್ರೆ, 1 ಇಯರ್ ತಗೋತೀರಾ ಅಂದ್ರೆ ನೀವು ಇಲ್ಲಿ 7000 ಇಲ್ಲ, ನಾನು ಲಿಂಕ್ ಹಾಕ್ತೀನಿ ನನ್ನ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಇದ್ರ ಲಿಂಕ್ ಹಾಕ್ತೀನಿ. ಓಕೆ ಪೇಮೆಂಟ್ ದು ಸೊ ನೀವು 1 ವರ್ಷದ ತಗೊಂಡ್ರೆ 6300 ರೂಪಾಯಿ ಆಗುತ್ತೆ. ಈಶ್ವರ್ಗಿರಿ ರೆಫರಲ್ ಕೋಡ್ ಕೊಡಿ ಆಯ್ತಾ. ಓಕೆ ನಾನು ನೋಡಿ, ನನ್ನ ಮೆಂಟಾಲಿಟಿ ವಿಶೇಷತೆ ಏನಂದ್ರೆ ಎಲ್ಲದಕ್ಕೂ ಕವರ್ ಆಗುತ್ತೆ. ಶರತ್ ಅವರೇ ಪಿ ಸಿ ಮಾಡಿ, ನೀವು ಪಿ ಸಿ ಆರಾಮಾಗಿ ಕ್ಲಿಯರ್ ಮಾಡ್ತೀರಾ, ಅವರೇನೆ ಮಾಡ್ಕೋಬೇಡಿ. ಓಕೆ ಒಂದ್ ಕೆಲಸ ಮಾಡ್ತೀನಿ ನೋಡಿ, ಒಂದ್ ಹೇಳಿ ಪಿ ಸಿ ಎಷ್ಟ್ ಜನ ಇದ್ರೆ ಹೇಳಿ. ಪೊಲೀಸ್ ಕಾನ್ಸ್ಟೇಬಲ್ ನವ್ರು ಜಾಸ್ತಿ ಇದ್ರೆ ಎಸ್ ಅಂತ ಹಾಕಿ, ಬರೀ ಪೊಲೀಸ್ ಕಾನ್ಸ್ಟೇಬಲ್ ಕ್ವಶನ್ಸ್ ತಗೋತೀನಿ. 53%. ಓಕೆ ಉಳಿದವರು ಎಫ್ ಡಿ ಎಸ್ ಡಿ ಕೆ ಎಸ್ ಇರ್ತೀರಾ ನೋಡಿ. ಈಗ ಪಿ ಎಸ್ ಎಲ್ಲದ್ರು ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲಾದ್ರದ್ದು ಬ್ಯಾಚ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದ್ರ ಲಿಂಕ್ ನನ್ನ ಟೆಲಿಗ್ರಾಮ್ ಚಾನೆಲ್ ಹಾಕ್ತೀನಿ, ಆ ಲಿಂಕ್ ಕ್ಲಿಕ್ ಮಾಡಿ. ನಿಮ್ಮ ಹತ್ರ ಏನಾದ್ರು ಕ್ರೆಡಿಟ್ ಕಾರ್ಡ್ ಇದ್ರೆ ನೋಡಿ, ಕ್ರೆಡಿಟ್ ಕಾರ್ಡ್ ಇದ್ರೆ 350 ರೂಪಾಯಿ ಪ್ರತಿ ತಿಂಗಳ ಅಂತ ನೀವು 2 ವರ್ಷ ನೋಡಿ. 1 ವರ್ಷಕ್ಕೂ 2 ವರ್ಷಕ್ಕೂ ಡಿಫ್ರೆನ್ಸ್ ಆಲ್ಮೋಸ್ಟ್ 1,000 ಅಷ್ಟೇ ಇದೆ. ಓಕೆ ಇಲ್ಲ 583 ರೂಪಾಯಿ ಅಂತ 1 ವರ್ಷಕ್ಕೆ ನೀವು ತಗೋಬಹುದು. ಓಕೆ ಆಲ್ರೆಡಿ ಪಿ ಸಿ ಸರ್, ಓಕೆ ವೆರಿ ಗುಡ್ ವೆರಿ ಗುಡ್. ಓಕೆ ಕೆ ಎಸ್ ಕ್ವಶನ್ಸ್ ತಗೋತೀನಿ, ಕೆ ಎಸ್ ಕ್ವಶನ್ಸ್ ಕವರ್ ಮಾಡ್ತೀನಿ. ಇವೆಲ್ಲ ಕೆ ಎಸ್ ಕ್ವಶನ್ಸ್ ಎಲ್ಲ ಕವರ್ ಆಗುತ್ತೆ ಚಾಪ್ಟರ್ ವೈಸ್, ವರಿ ಮಾಡ್ಕೋಬೇಡಿ. ಪಿ ಎಸ್ ಐ ಕ್ವಶನ್ಸ್ ತಗೊಳ್ಳಿ. ಓಕೆ ಸೊ ನಂದು ಏನಾಗುತ್ತೆ ಗೊತ್ತಾ, ಈಗ ಮಾರ್ನಿಂಗ್ ಸೆಷನ್ ಮತ್ತೆ ನೈಟ್ ಸೆಷನ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಕ್ವಶನ್ಸ್ ತಗೋತೀನಿ. ಓಕೆ ಓಕೆ ಪಿ ಸಿ ಬ್ಯಾಂಕ್ ಎಕ್ಸಾಮ್ ಲೆವೆಲ್ ಹೇಳಿ. ಓಕೆ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಚ್ ಸ್ಟಾರ್ಟ್ ಮಾಡಿ. ಓಕೆ ಸೊ ಬರ್ತಾ ಬರ್ತಾ ನಾನು ನೋಡ್ತಾ ಹೋಗ್ತೀನಿ, ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಇದ್ರೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಒಂದ್ ಬ್ಯಾಚ್ ಮಾಡಿದೆ. ಓಕೆ ಸರಿ ಫ್ರೆಂಡ್ಸ್, ಮತ್ತೆ ನಾಳೆ 10 ಗಂಟೆಗೆ 6 ಗಂಟೆಗೆ 8 ಗಂಟೆಗೆ ಫ್ರೀ ಕ್ಲಾಸ್ ಇರುತ್ತೆ. 6 ಗಂಟೆ ಕ್ಲಾಸ್ ಮಿಸ್ ಮಾಡಬೇಡಿ, ಯಾಕಂದ್ರೆ ಕ್ಯಾಲ್ಕುಲೇಷನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಆದಷ್ಟು ಬ್ಯಾಂಕ್ ಎಕ್ಸಾಮ್ ತಗೊಳ್ಳಿ. ಓಕೆ ನೋಡೋಣ ನೋಡೋಣ, ನೆಕ್ಸ್ಟ್ ತಗೋತೀನಿ ಆಯ್ತಾ, RRB. ಓಕೆ ಸೂಪರ್ ಟೀಚಿಂಗ್, ಥ್ಯಾಂಕ್ ಯು. ಪೊಲೀಸ್ ಅಂಡ್ ಪಿ ಎಸ್, ಓಕೆ ಮಲ್ಲೇಶ್ವರ್ ತಗೋತೀನಿ. ಓಕೆ ಬ್ಯಾಂಕಿ ಕ್ಲಾಸ್, ಥ್ಯಾಂಕ್ ಯು ಶರತ್, ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಓಕೆ ಸರಿ, ಮತ್ತೆ ಸಿಗೋಣ ಹಾಗಾದ್ರೆ ಮತ್ತೆ ನಾಳೆ 10 ಗಂಟೆ ಬೆಳಗ್ಗೆ 10 ಗಂಟೆಗೆ. ಓಕೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಹೇಳಿ ಫ್ರೆಂಡ್ಸ್. ಓಕೆ ಓಕೆ ಇದು ಕ್ವಶನ್ ನೋಡಿ, ಇದು ಕ್ವಶನ್ಗೆ ನಾಳೆ ನಿಮ್ಗೆ ನೆಕ್ಸ್ಟ್ ಅದು ಏಜ್ ಪ್ರಾಬ್ಲಮ್ ಮಾಡ್ತೀನಿ, ಅದ್ರಲ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ. ಏಳು ಇಷ್ಟು 8 ಇತ್ತು, ಹಾಗಾದ್ರೆ ಪ್ರಸ್ತುತ ಸಚಿನ್ ವಯಸ್ಸು ಎಷ್ಟು? ಈಸಿ ಇದೆ, ಮಾಡ್ಬೋದು ಇದನ್ನ. ಬೆಂಕಿ ಸರ್ ನಿಮ್ ಕ್ಲಾಸ್, ಥ್ಯಾಂಕ್ ಯು ನಂಜುಂಡ ಅವ್ರು, ಥ್ಯಾಂಕ್ ಯು ಥ್ಯಾಂಕ್ ಯು. ಓಕೆ ಫ್ರೆಂಡ್ಸ್ ಮತ್ತೆ ಸಿಗೋಣ ಆಯ್ತಾ. ಓಕೆ ಈಸಿ. ಓಕೆ ಇದನ್ನ ನೆಕ್ಸ್ಟ್ ನನ್ನ ಇದ್ರಲ್ಲಿ ಸಾಲ್ವ್ ಮಾಡ್ತೀನಿ. ಬುಕ್ಸ್ ಹೇಳಿ, ಬುಕ್ಸ್ ಯಾವ್ದು ಅಷ್ಟು ಚೆನ್ನಾಗಿಲ್ಲ, ಕವರ್ ಇಲ್ಲ, ಸುಮ್ನೆ ನಿಮ್ ಮೇಲ್ ಮೇಲೆ ಅಷ್ಟೇ ಇರುತ್ತೆ, ಕವರ್ ಯಾವ್ದು ಇರಲ್ಲ. ಹೊಸದ್ ನನ್ ನಿಮ್ಗೆ ನೆಕ್ಸ್ಟ್ ನಂದೇ ಬುಕ್ ಬರುತ್ತೆ. ಓಕೆ ಸೊ 1 ಮಂತ್ 2 ಮಂತ್ ವೇಟ್ ಮಾಡಿ, ನನ್ ಬುಕ್ ಬರುತ್ತೆ. ಓಕೆ ಸರಿ, ಥ್ಯಾಂಕ್ ಯು ಥ್ಯಾಂಕ್ ಯು ಫ್ರೆಂಡ್ಸ್, ಮತ್ತೆ ಸಿಗೋಣ. ಓಕೆ ಎಲ್ಲರಿಗೂ GST, ನಮ್ಮ ಶಾರ್ಟ್ ಕಟ್ ಅಲ್ಲಿ GST. ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್, ಟೇಕ್ ಕೇರ್, ಬೈ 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 ಬೈ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಬೈ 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 ಬೈ.